ಸಹೋದರ ಸಹೋದರಿಯರೇ, ಕಳೆದ ವಾರದಲ್ಲಿ ನಾವು ಒಂದು ಪಾಠವನ್ನು ನೋಡಿದ್ವಿ. ಅದರ ಎರಡನೆಯ ಭಾಗವನ್ನೇ ಈ ದಿನದಲ್ಲಿ ನಾವು ನೋಡೋಕ್ಕೆ ಪ್ರಯತ್ನ ಮಾಡೋಣ. ಕಳೆದ ವಾರದಲ್ಲಿ ನಾವು ನೋಡಿದಂಥ ಸಾರಾಂಶ ಅಥವಾ ವಿಷಯಗಳು ನಿಮಗೆ ಏನಾದರೂ ಜ್ಞಾಪಕಕ್ಕಿದೆಯಾ? ನಾವು ಏನು ಮಾಡಬೇಕಂದ್ರೆ, ಈ ಈ ಕ್ಲಾಸ್ ಸ್ಟಾರ್ಟ್ ಆಗುವಾಗ ನಮಗೆ ಎರಡನೇ ಭಾಗ ನಾವು ನೋಡಬೇಕು ಅಂತ ಇದ್ದಾಗ, ಮೊದಲನೇ ಭಾಗವನ್ನು ನಾವು ನೋಡಿರೋ ವಿಷಯಗಳನ್ನ ಸ್ವಲ್ಪ ಮೆಲುಕಾಕಿ ಈ ಒಂದು ಪಾಠಕ್ಕೆ ನಾವು ಬಂದು ಕೂತ್ಕೊಂಡಾಗ ಅದು ನಮಗೆ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ಒಂದು ವಾರ ನಾವು ನಾನಾ ವಿಷಯಗಳ ಮೇಲೆ ನಮ್ಮ ಗಮನ ಇರ್ತದೆ, ನಾನಾ ಕಾರ್ಯ ನಾನಾ ವಚನಗಳನ್ನ ಕೇಳಿರ್ತೀವಿ, ನಾನಾ ವಾಕ್ಯಗಳನ್ನ ಕೇಳಿರ್ತೀವಿ. ಆ ಒಂದು ಸಂದರ್ಭದಲ್ಲಿ ಈ ಪಾಠದ ಒಂದು ಭಾಗ ನಮಗೆ ಅರ್ಥ ಆಗಿಲ್ಲ ಅಂದರೆ, ಎರಡನೇ ಭಾಗ ಅದರ ಒಂದು ಕಂಟಿನ್ಯೂಯೇಷನ್ನು ಸರಿಯಾಗಿ ನಮಗೆ ಗ್ರಹಿಸ್ಕೊಳ್ಳೋಕ್ಕೆ ಆಗಲ್ಲ. ಆದ್ರಿಂದನೇ ಬರುವಂಥ ದಿನಗಳಲ್ಲಿ ಎರಡನೇ ಭಾಗಕ್ಕೆ ಅಥವಾ ಮೂರನೇ ಭಾಗದ ಪಾಠಗಳನ್ನ ನೋಡುವಾಗ ಅದಕ್ಕೆ ಮುಂಚಿನ ಒಂದು ಭಾಗವನ್ನು ನೀವು ಸ್ವಲ್ಪ ಮೆಲುಕಾಕಿ ಈ ಪಾಠಕ್ಕೆ ನಾವು ಹೋದಾಗ ತುಂಬ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡು ನಿಮಗೆ ಈ ಒಂದು ವಿಷಯಗಳನ್ನ ಹೇಳ್ತೀನಿ. ಸಹೋದರ ಸಹೋದರಿ, ಕಳೆದ ವಾರದಲ್ಲಿ ನಾವು ನೋಡಿದಂಥ ವಿಷಯ ಏನಪ್ಪ ಅಂತ ನೋಡುವಾಗ, ದಾವೀದನ ಒಂದು ಜೀವನದಲ್ಲಿ ಮುಖ್ಯವಾದ ಒಂದು ಘಟನೆ. ಈ ಯಾವ ಘಟನೆ ಅಂತ ನೋಡುವಾಗ, ದಾವೀದನು ತಂದೆಯ ದೇವರ ಮಂಜೂಷನ್ನ ಯೆರೂಸಲೇಮಿಗೆ ತಂದು ಅದನ್ನು ಗೌರವಿಸಿ ಅದಕ್ಕೆ ಆದಂಥ ಒಂದು ಒಂದು ದೇವದರ್ಶನ ಗೂಡಾರವನ್ನು ಕಟ್ಟಿ ದೇವರನ್ನ ಮೆಚ್ಚಿಸಬೇಕು ಅನ್ನುವ ಒಂದು ವಿಷಯ ಅವರ ಜೀವನದಲ್ಲಿ ಆತನ ಆಳ್ವಿಕೆಯ ಹತ್ತತ್ರ 7ನೇ ವರ್ಷದಲ್ಲಿ ಈ ಒಂದು ಪ್ರಯತ್ನವನ್ನು ದಾವೀದನು ಮಾಡುವ ಒಂದು ವಿಷಯವನ್ನು ನಾವು ಕಳೆದ ಒಂದು ಪಾಠದಲ್ಲೂ ಇದನ್ನೇ ನೋಡಿದ್ವಿ. ಆ ಪಾಠದ ಇನ್ನ ಮುಖ್ಯವಾದ ಒಂದು ವಿಷಯಗಳನ್ನ ಈ ಒಂದು ಪಾಠದಲ್ಲೂ ಸಹೋದರರು ನಮಗೆ ಸ್ವಲ್ಪ ಇನ್ನ ವಿಂಗಡಿಸಿ ಇನ್ನ ಸ್ವಲ್ಪ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡಿಸ್ತಾರೆ. ಸೊ ಕಳೆದ ವಾರದಲ್ಲಿ ಈ ಒಂದು ಘಟನೆಯ ವಿಷಯದಲ್ಲಿ ನೋಡುವಾಗ ಸಹೋದರ ಸಹೋದರರೇ, ತುಂಬಾ ಮುಖ್ಯವಾದ ವಿಷಯಗಳು ಏನಂತ ನೋಡ್ಬೇಕಾದ್ರೆ, ಅಲ್ಲಿ ಆ ಮಂಜೂಷೆ ತುಂಬಾ ಮುಖ್ಯವಾದ ಒಂದು ವಿಷಯವಾಗಿತ್ತು ಅಂತ ನೋಡ್ತೀವಿ. ಆ ಮಂಜೂಷನ್ನ ತರೋದಕ್ಕೆ ಏನಕ್ಕೆ ದಾವಿದನು ಪ್ರಯತ್ನ ಪಟ್ಟರು ಅಂತ ನಾವು ಸ್ವಲ್ಪ ಗಮನ ಕೊಟ್ಟು ನೋಡಿದಾಗ, ಅಲ್ಲಿ ಇಸ್ರೇಲ್ ಜನರ ಮಧ್ಯದಲ್ಲಿ ಆವಾಗ ದೇವರ ವಿಷಯ, ದೇವರ ವಾಕ್ಯ, ದೇವರ ಪರಾಮರಿಕೆ, ದೇವರ ಒಂದು ನಡುವಿಕೆ, ಇದೆಲ್ಲ ಸ್ವಲ್ಪ ಅವರು ಮರ್ತೋಗುವ ಒಂದು ಜನವಾಗಿದ್ರು, ಅಥವಾ ಅವರು ಅದರ ಮೇಲೆ ಅತಿ ಹೆಚ್ಚಾದ ಗಮನ ಇಲ್ಲದೇ ಇರೋ ಕಾರಣ ದೇವರ ಒಂದು ವಿಷಯದಲ್ಲಿ ದೇವರಿಗೆ ಕೊಡುವಂಥ ಭಯಭಕ್ತಿಯು, ದೇವರನ್ನ ಗೌರವಿಸುವ ವಿಷಯಗಳಲ್ಲಿ ಸ್ವಲ್ಪ ಆವಾಗ ಅವರಿಗೆ ತಣ್ಣಗೆ ಆಗುವಂಥ ಒಂದು ಆತ್ಮವಿತ್ತು ಅಂತ ನಾವು ನೋಡ್ತೀವಿ. ಆ ವಿಷಯವನ್ನು ದಾವೀದರು ನೋಡಿದಾಗ್ಲೇ ಆ ಇಸ್ರೇಲ್ ಜನರ ಮಧ್ಯದಲ್ಲಿ ಒಂದು ಒಳ್ಳೆಯ ಹುಮ್ಮಸ್ಸನ್ನು ಮತ್ತೆ ಅವರು ಕೂಡಿಸ್ಬೇಕು ಅಂತೇಳಿನೇ ಈ ಒಂದು ಪ್ರಯತ್ನವನ್ನು ಮಾಡ್ತಾರೆ ಅಂತ ನಮಗೆ ಚೆನ್ನಾಗಿ ಈ ಪಾಠದಲ್ಲಿ ಗೊತ್ತಾಯ್ತು. ಸೊ ಇದನ್ನ ದಾವಿದನು ಈ ವಿಷಯವನ್ನ ನೆನಪಿಗೆ ತಂದಾಗ ಅದಕ್ಕೆ ಆದಂತ ಒಂದಷ್ಟು ಕಾರ್ಯಗಳನ್ನ ಅವನು ರೆಡಿ ಮಾಡ್ತಾರೆ. ಯಾವ ರೀತಿ ಆ ಮಂಜೂಷನ್ನ ತರಬೇಕು, ಇದೆಲ್ಲ ನಾವು ವಚನದಲ್ಲಿ ನೋಡಿದ್ವಿ ಅಲ್ವಾ. ಸೊ ಕಳೆದ ವಾರದಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ನೋಡಿದ್ವಿ ಅಂದ್ರೆ, ಈ ಮಂಜೂಷನ್ನ ಇಸ್ರೇಲ್ ಜನರ ಅಲ್ಲಿರುವಂತ ನಡೆಸುವಂತ ಲೀಡರ್ಗಳು ಏನ್ ಮಾಡ್ತಾ ಇದ್ರು ಅಂದ್ರೆ, ಈ ಮಂಜೂಷನ್ನ ಒಂದು ಮ್ಯಾಜಿಕ್ ಬಾಕ್ಸ್ ತರ ಯೂಸ್ ಮಾಡ್ತಾ ಇದ್ರು. ಆದರೆ ಆ ಮಂಜೂಷಿನ ಒಂದು ವಿಷಯವನ್ನು ನೋಡುವಾಗ
ಅದು ದೇವರ ಪ್ರಸನ್ನತೆಯನ್ನ ಹೋಲಿಕೆ ಮಾಡುವಂತ ಒಂದು ವಸ್ತುವಾಗಿತ್ತು. ದೇವರ ಪ್ರಸನ್ನತೆ ಇಸ್ರೇಲ್ ಜನಾಂಗದ ಮಧ್ಯದಲ್ಲಿ ಇದೆ ಅಂತ ಅವರು ವಿಶ್ವಾಸ ನಂಬಿಕೆ ಇಡುವಂತ ಒಂದು ವಸ್ತುವಾಗಿತ್ತು. ಸೊ ಹಂಗಿರುವಾಗ ಅದರ ಒಂದು ಮಹತ್ವವನ್ನ ಗೊತ್ತಿಲ್ಲದೆ ಇರುವಂತ ಜನರ ಮಧ್ಯದಲ್ಲಿ ಆ ಮಂಜೂಷು ಹೋದಾಗ ದೇವರು ಏನು ಅಂತ ಒಂದು ಕಠಿಣವಾದ ಒಂದು ಪನಿಷ್ಮೆಂಟ್ನ ಅವರು ಕೊಟ್ಟಿಲ್ಲ ಅಂತ ನಾವು ನೋಡ್ತೀವಿ ಅಲ್ವಾ. ಸೊ ಫಿಲಿಸ್ತೀನ ಮಧ್ಯದಲ್ಲಿ ಆ ಒಂದು ಮಂಜುಷು ಹೋದಾಗ ಅಲ್ಲಿ ಸುಮಾರು ಘಟನೆಗಳು ನಡೀತು. ಆ ಫಿಲಿಸ್ತೀನ ದೇವರುಗಳು ಮಂಜುಷನ ಮುಂದೆ ಅಡ್ಡ ಬಿದ್ದರು ಅಂತ ನೋಡ್ತೀವಿ. ಅಲ್ಲಿರೋ ಶಿಲೆ ಎಲ್ಲ ಹಂಗೆ ಕೆಳಗೆ ಬಿದ್ದಿರೋ ಒಂದು ವಿಷಯಗಳನ್ನೆಲ್ಲ ನೋಡ್ತೀವಿ. ಸೊ ಆ ರೀತಿಯ ಘಟನೆಗಳೇ ನಡೀತು. ಆದರೆ ಆ ಮಂಜುಷನ್ನ ಯಾವ ರೀತಿ ಅವರು ಅದರಲ್ಲಿ ಇಣುಕು ನೋಡಿದ್ರು ಅದನ್ನ ಮುಟ್ಟಿದ್ರು ಫಿಲಿಸ್ತೀನರಿಗೆ ಏನೇ ರೀತಿಯ ಒಂದು ಹಾನಿ ಆಗಿಲ್ಲ ಅಂತ ನೋಡ್ತೀವಿ. ಅದೇ ವಿಷಯವನ್ನ ಇಸ್ರೇಲ್ ಜನಾಂಗದ ಮಧ್ಯದಲ್ಲಿ ಬಂದಾಗ ಸಹೋದರ ಸಹೋದರರೇ, ಅದು ದೇವರ ನಿಯಮವನ್ನ ದೇವರ ಒಂದು ವಾಕ್ಯಗಳನ್ನ ದೇವರ ಒಂದು ಆಜ್ಞೆಗಳನ್ನ ಅರಿತಿರುವ ಇಸ್ರೇಲ್ ಜನರ ಮಧ್ಯದಲ್ಲಿ ಆ ಮಂಜೂಷು ಬಂದಾಗ ದೇವರು ಅವರು ಮಾಡುವ ತಪ್ಪಿಗೆ ಅಲ್ಲಿ ಶಿಕ್ಷೆ ಕೊಡುವಂತ ಒಂದು ವಿಷಯವನ್ನ ನಾವು ಕಳೆದ ವಾರದಲ್ಲಿ ನೋಡಿದ್ವಿ ಸಹೋದರ ಸಹೋದರರೇ. ಸೊ ಇದೆಲ್ಲಾನೇ ನಾವು ನೋಡುವಾಗ ಇನ್ನೊಂದು ಮುಖ್ಯವಾದ ಒಂದು ವಿಷಯವನ್ನ ನಾವು ಏನಪ್ಪ ನೋಡಿದ್ವಿ ಅಂದ್ರೆ, ದೇವರ ಸೇವೆಯಲ್ಲಿ ಇದರಲ್ಲಿ ಏನ್ ನಮ್ಗೆ ಪಾಠ ಆಯ್ತು ಅಂತ ನೋಡ್ಬೇಕಾದ್ರೆ, ಆ ದೇವರ ಸೇವೆಯಲ್ಲಿ ನಾವು ತೊಡಗಿದಾಗ ಯಾವ ರೀತಿಯ ಒಂದು ಮನಸ್ಥಿತಿಯಲ್ಲಿ ನಾವು ಈ ಕೆಲಸಗಳನ್ನ ಮಾಡ್ತೀವಿ, ಯಾವ ರೀತಿಯ ಒಂದು ವಿಷಯಗಳ ಮೇಲೆ ನಮ್ಮ ಗಮನ ಇರಬೇಕು. ಅದು ಮಾತ್ರವಲ್ಲ, ಅಲ್ಲಿ ನಾವು ನೋಡಿದಾಗ ಸಹೋದರ ಸಹೋದರರೇ, ನಾವು ಈ ಒಂದು ಕಾಲ ಸಮಯದಲ್ಲಿ ದೇವರ ಪ್ರಸನ್ನತೆಯಲ್ಲಿ ನಾವು ಇರುವಂತ ಕಾಲ ಸಮಯದಲ್ಲಿ ನಾವು ಸಭೆ ಕೂಡಿದಾಗ ಅಥವಾ ಒಂದು ಸಂಘ ಒಂದು ಐಕ್ಯತೆಯಲ್ಲಿ ದೇವರ ಮಕ್ಕಳು ಬಂದಾಗ ಅಲ್ಲಿ ಯಾವ ರೀತಿಯ ಒಂದು ನಿಯಮಗಳನ್ನ ನಾವು ಪಾಲನೆ ಮಾಡ್ತೀವಿ, ದೇವರ ಒಂದು ಕೆಲಸದಲ್ಲಿ ನಮ್ಮದೇ ಆದಂತ ಆಸೆ ಆಕಾಂಕ್ಷೆಗಳ ಮೇಲೆ ದೇವರನ್ನ ನಾವು ಮಹಿಮೆ ಪಡಿಸಕ್ ನೋಡ್ತೀವ, ಅಥವಾ ದೇವರ ವಾಕ್ಯದ ಪ್ರಕಾರ ದೇವರ ಒಂದು ಆಜ್ಞೆಗಳ ಪ್ರಕಾರ ದೇವರನ್ನ ನಾವು ಪ್ರೀತಿ ಮಾಡ್ತೀವ ಅಥವಾ ದೇವರನ್ನ ಸಂತೋಷ ಪಡಿಸ್ತೀವ ಅನ್ನೋದೇ ಈ ವಿಷಯದಲ್ಲಿ ಒಂದು ಬುದ್ಧಿಪಾಠವಾಗಿತ್ತು ಅಂತ ನೋಡ್ತೀವಿ ಸಹೋದರ ಸಹೋದರ. ಸೊ ಈ ಒಂದು ದಿನದಲ್ಲಿ ಇದೇ ವಿಷಯನ ಇನ್ನ ಸ್ವಲ್ಪ ಗಮನ ನಮಗೆ ಎಲ್ಲಿ ಸಹೋದರರು ನಮ್ಮ ಗಮನವನ್ನ ಸೆಳೀತಾರೆ ಅಂತ ನೋಡ್ಬೇಕಾದ್ರೆ, ದಾವಿದನು ಅಲ್ಲಿ ದೇವರು ಮಾಡಿದ ಆ ಒಂದು ಕೃತ್ಯಗೋಸ್ಕರ ಅಲ್ಲಿ ಅಸಮಾಧಾನವನ್ನ ಹೊಂದಿದ ಅಂತ ವಚನ ನೋಡ್ತೀವಿ. ಆ ವಚನ ಓದಿದ್ರೆ ಈ ವಚನವನ್ನ ಸ್ವಲ್ಪ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗುತ್ತೆ. ಆ ವಚನಗಳನ್ನ ನಾವು 2 ಸಾಮುವೇಲ ವಿಷಯದಲ್ಲಿ ನಾವು ಓದುವಾಗ ದೇವರು ಊಜನನ್ನ ಅಲ್ಲಿ ಸಾಯಿಸಿದಾಗ ದಾವಿದನು ಅಲ್ಲಿ ವಚನ ಹೇಳ್ತದೆ ಅವನು ಅಸಮಾಧಾನವನ್ನ ಹೊಂದಿದನು ಅಂತ ಅಲ್ಲಿ ಹೇಳ್ತಾರೆ. ಸೊ ಹಂಗಿರುವಾಗ ನಾವು ಈ ಒಂದು ವಾಕ್ಯನ ಯಾವ ರೀತಿಯಲ್ಲಿ ಇದನ್ನ ನಾವು ಗ್ರಹಿಸ್ಕೋಬೇಕು ಅಂದ್ರೆ, ದೇವರು ಈ ತರ ತಪ್ಪು ಮಾಡ್ಬಿಟ್ರು ಅಂತ ಹೇಳಿ ಅವನಿಗೆ ಅಸಮಾಧಾನ ಇರಲಿಲ್ಲ. ಯಾಕೆ ಅಂದ್ರೆ ದಾವಿದನು ದೇವರಿಗೆ ಕೊಡುವಂತ ಗೌರವದ ವಿಷಯದಲ್ಲಿ ಎಲ್ಲೂ ಅವನು ಒಂದು ನೀತಿಯಾಗಿ ಅಥವಾ ಅವನು ನೀತಿಯಾಗಿ ಎಲ್ಲಾ ವಿಷಯಗಳನ್ನ ಅವನು ನಡೆಸ್ತಾ ಇದ್ದ ಅಂತ ನೋಡುವಾಗ ಆ ರೀತಿಯ ಒಂದು ಮನಸ್ಥಿತಿ ಇರುವನು ಯಾಕೆ ದೇವರ ಮೇಲೆ ಅಸಮಾಧಾನನು ಆದನು ಅಂತ ನಮಗೆ ಒಂದು ಪ್ರಶ್ನೆ ಬರ್ತದೆ. ಆದರೆ
ಇಲ್ಲಿ ಏನಕ್ಕೆ ಅವನಿಗೆ ಅಸಮಾಧಾನ ಆಯಿತು ಅಂದರೆ, ಈ ಒಂದು ಸಾವಿಗೆ ನಾನೇ ಕಾರಣನಾಗಿದ್ದೀನಿ. ಯಾಕೆ ಅಂದರೆ ಸಹೋದರ ಸಹೋದರರೇ, ನಾನು ಒಳ್ಳೆಯ ಒಂದು ಉದ್ದೇಶದಲ್ಲಿ ಈ ಕೆಲಸಗಳನ್ನ ಮಾಡಿದೆ, ಆದರೆ ದೇವರ ಒಂದು ನಿಯಮದ ಪ್ರಕಾರ ಇದನ್ನ ಮಾಡಿಲ್ಲ ಅಂತ ಅವನಿಗೆ ಒಂದು ಅಸಮಾಧಾನ ಉಂಟಾಗಿದ್ದನ್ನ ನಾವು ನೋಡ್ತೀವಿ. ದೇವರನ್ನ ಮಹಿಮೆ ಪಡಿಸುವುದಕ್ಕೆ ನಾನು ಈ ಕೆಲಸಗಳನ್ನ ಮಾಡಿದೆ, ಆದರೆ ನನ್ನ ಒಂದು ಕಡೆಯಲ್ಲೂ ಯಾಜಕರ ಕಡೆಯಲ್ಲೂ ಒಂದು ತಪ್ಪು ನಡೆದಿದ್ದು ಏನಂದ್ರೆ, ನಾವು ದೇವರ ಆಜ್ಞೆಗಳ ಪ್ರಕಾರ ಇದನ್ನ ಮಾಡಿಲ್ಲ ಅಂತ ಹೇಳುವ ಒಂದು ಅಸಮಾಧಾನ ಆತನಲ್ಲಿ ಹುಟ್ಟುತ್ತೆ, ವಿನಃ ದೇವರು ಈ ತರ ತಪ್ಪು ಮಾಡ್ಬಿಟ್ರು ಅನ್ನುವ ಒಂದು ಅಸಮಾಧಾನ ಆತನಲ್ಲಿ ಇರಲಿಲ್ಲ ಅಂತ ನಾವು ಅರ್ಥ ಮಾಡ್ಕೋಬೇಕು. ಸೊ ಯಾವ ರೀತಿ ಈ ಮಂಜುಷನ್ನ ಇಸ್ರೇಲ್ ಜನಾಂಗದವರು ನಡೆಸಬೇಕು ಅಂತ ಹೇಳಿ ದೇವರು ಆಗ್ಲೇ ಇಸ್ರೇಲ್ ದಾವೀದನ ಪಿತೃಗಳಿಗೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ರು. ಆ ಮಾಹಿತಿಯ ಪ್ರಕಾರ ನಡೆದಿಲ್ಲ ಅಂತಾನೆ ದಾವೀದನಿಗೆ ಅಸಮಾಧಾನದ ಒಂದು ಕಾರ್ಯ ಅಲ್ಲಿ ನಡೀತು ಅಂತ ನೋಡ್ತೀವಿ. ಯಾವ ರೀತಿ ದೇವರು ಈ ಆಜ್ಞೆಯನ್ನ ಕೊಟ್ಟಿದ್ದಾರೆ ಅಂತ ನೋಡ್ಬೇಕಾದ್ರೆ ಅರಣ್ಯ ಕಾಂಡದಲ್ಲಿ 4:15 ಓದೋಣ. ಅರಣ್ಯಕಾಂಡ 4:15. ಯಾರ ಓದ್ತೀರಾ? ನಾಲ್ಕನೇ ಅಧ್ಯಾಯ 15 ಆರೋನನ ಅವನ ಮಕ್ಕಳು ದೇವದರ್ಶನದ ಎಲ್ಲಾ ಸಾಮಾನುಗಳನ್ನು ಮುಚ್ಚಿಸಿದ್ದ ಮಾಡಿದ ನಂತರ ಯಹಾತ್ಯರು ಅವುಗಳನ್ನು ಹೊರುವುದಕ್ಕೆ ಬರಬೇಕು. ಇವರು ದೇವಸ್ಥಾನದ ಸಾಮಾನುಗಳನ್ನು ಮುಟ್ಟಬಾರದು, ಮುಟ್ಟಿದರೆ ಸತ್ತಾರು. ದೇವದರ್ಶನ ಸ್ವಲ್ಪ ಜೋರಾಗಿ ಓದಿ, ಕೇಳಿಸ್ತಾ ಇಲ್ಲ. ದೇವಸ್ಥಾನದ ಗುಡಾರದ ಸಾಮಾನುಗಳಲ್ಲಿ ಕೆಹಾತ್ಯರು ಹೊರಬೇಕಾದವುಗಳೇ ಇವೆ. ಮಹಾಯಾಜಕ ಆರೋನ ಮಗನಾದ ಎಲ್ಲಾಜಾರನು ಅರಣ್ಯಕಾಂಡ 7:9 ಓದಿ. ಅದೇ ಅರಣ್ಯಕಾಂಡದಲ್ಲಿ 7:9 ಒಂಬತ್ತನೇ ವಚನನ. ಆರೋನನ ಮಗ ಅಲ್ಲಿಂದ ಬರೆದ ಆರೋನ ಓದಿ ಓದಿ 7:9. ಆರೋನನ ಮಗ ಈ ತಾಮರನ ಕೈಗೆ ಒಪ್ಪಿಸಿದನು. ಕೆಹಾತ್ಯರಿಗೆ ಮಾತ್ರ ಏನೂ ಕೊಡಲಿಲ್ಲ. ದೇವದರ್ಶನದ ಗುಡಾರದ ಸಾಮಾನುಗಳನ್ನು ವಹಿಸುವುದೇ ಅವರಿಗೆ ನೇಮಕವಾದ ಕೆಲಸ. ಅವರು ಅವುಗಳನ್ನು ಹೆಗಲಿನ ಮೇಲೆ ಹೊರುತ್ತಿದ್ದರು. ನೋಡ್ರಿ, ಅಲ್ಲಿ ನೋಡುವಾಗ ಸ್ಪಷ್ಟವಾಗಿ ನಾವೇನ್ ನೋಡ್ತೀವಿ ಅಂದ್ರೆ, ಅವರು ಹೆಗಲಿನ ಮೇಲೆ ಒತ್ತಿದ್ದರು ಅಂತ ಹೇಳುವಾಗ ಅವರ ಒಂದು ಆ ಒಂದು ಶೋಲ್ಡರ್ ಮೇಲೆ ಅಲ್ವಾ, ಆ ಒಂದು ಹೆಗಲಿನ ಮೇಲೆ ಅದನ್ನ ಹೊತ್ತಬೇಕು ಅಂತ ದೇವರ ನಿಯಮ ಇರೋದ್ರಿಂದ ದಾವಿದನು ಅರ್ಥ ಮಾಡಿಕೊಂಡಿರುವ ಒಂದು ವಿಷಯವನ್ನ ಅಲ್ಲಿ ನೋಡ್ತೀವಿ. ಸೊ ತಪ್ಪು ದಾವಿದನಲ್ಲಿ ಇರಬೇಕಾಗಿತ್ತು ಅಂತ ದಾವಿದನು ಅದಾದ ನಂತರ ಅವನನ್ನ ಸರಿಪಡಿಸಿಕೊಳ್ಳುವ ವಿಷಯವನ್ನು ನೋಡ್ತೀವಿ. ಸೊ ಹಂಗಿರುವಾಗ ಸಹೋದರ ಸಹೋದರರೇ, ನಮ್ಮ ಉದ್ದೇಶಗಳು, ನಮ್ಮ ವರ್ತನೆಗಳು, ನಮ್ಮ ಆಟಿಟ್ಯೂಡು, ನಮ್ಮ ಉದ್ದೇಶಗಳು ಎಲ್ಲಾನು ಒಂದು ಒಳ್ಳೆಯ ಒಂದು ವಿಷಯವಾಗಿದ್ರು ಸಹೋದರ ಸಹೋದರರೇ, ಅಲ್ಲಿ ದಾವಿದನು ಮಾತ್ರ ಅಸಮಾಧಾನವನ್ನ ಹೊಂದಿರುವ ಒಂದು ವ್ಯಕ್ತಿಯಾಗಿರಲಿಲ್ಲ. ಆತನ ಜೊತೆ 30,000 ಯಹೂದ್ಯರು ಅಲ್ಲಿ ಅಸಮಾಧಾನವನ್ನ ಹೊಂದಿ ಅವರ ಮನೆಗೆ ಅವರು ಚದುರೋದ್ರು ಅಂತ ನಾವು ನೋಡ್ತೀವಿ ಸಹೋದರ ಸಹೋದರ. ಯಾಕೆ ಅಂತ ನೋಡ್ಬೇಕಾದ್ರೆ,
ಅವರು ಯಾವುದನ್ನ ಯಾವುದರ ಮೇಲೆ ನಿರಾಶರಾದ ನಿರಾಶಿತರಾದರು ಅಂದ್ರೆ ದೇವರು ನಾವು ಒಳ್ಳೆದನ್ನ ಮಾಡಕ್ ಹೋದಾಗ ದೇವರು ಅದನ್ನ ಸಂಪೂರ್ಣವಾಗಿ ಅದನ್ನ ಸ್ವೀಕರಿಸಲಿಲ್ವಾ ಸ್ವೀಕರಿಸಲಿಲ್ಲ ಅಂತ ಅವರಿಗೆ ಒಂದು ದುಃಖ ಒಂದು ಅಸಮಾಧಾನ ಅವರಲ್ಲಿ ಇದ್ದಿದ್ದನ್ನ ನಾವು ನೋಡ್ತೀವಿ ಸಹೋದರ ಸಹೋದರ. ಸೊ ಈ ವಿಷಯವನ್ನ ನೋಡಿದೀವಿ. ಇನ್ನೊಂದು ಎರಡನೇ ವಿಷಯ ವಿಶೇಷವಾಗಿ ಏನ್ ನೋಡ್ತೀವಿ ಅಂದ್ರೆ ವಚನ ಹೇಳ್ತದೆ ದೇವರ ಕೋಪವು ಅಲ್ಲಿ ಬಂದು ಊಜಾನ ಅಲ್ಲಿ ಸಾಯಿಸಿದ್ರು ಅಂತ ನೋಡುವಾಗ ಸಹೋದರ ಸಹೋದರರೇ ಈ ವಿಷಯವನ್ನ ನೋಡುವಾಗ ದೇವರು ಕೋಪದಿಂದ ಈ ವಿಷಯಗಳನ್ನ ಅವರು ಮಾಡಿದ್ರ ಅಥವಾ ಏನು ಅಂತ ನೋಡ್ಬೇಕಾದ್ರೆ ಸಹೋದರ ಸಹೋದರರೇ ದೇವರ ಕೋಪಕ್ಕೆ ಮುಂದೆ ಯಾರು ನಿಲ್ಲಾರು. ಅದರಿಂದ ಇಲ್ಲಿ ದೇವರು ಮನುಷ್ಯನಿಗೆ ಏನನ್ನ ಕಲಿಸೋದಿಕ್ಕೆ ಪ್ರಯತ್ನ ಪಟ್ಟು ಅಂದ್ರೆ ನಿನ್ನ ಉದ್ದೇಶ ನಿನ್ನ ಮನಸ್ಥಿತಿ ಎಲ್ಲಾನೂ ಒಳ್ಳೆಯದಾಗಿದೆ, ಆದರೆ ನನ್ನ ನಿಯಮಕ್ಕೆ ಅನುಸಾರವಾಗಿ ಯಾವ ವಿಷಯವನ್ನು ನೀನು ಒಳ್ಳೆ ಉದ್ದೇಶದಲ್ಲಿ ಮಾಡಿದ್ರು ಅದಕ್ಕೆ ನಾನು ಸ್ವೀಕಾರ ಮಾಡಲ್ಲ ಅಂತ ಹೇಳುವ ಒಂದು ವಿಷಯವನ್ನ ನಾವು ನೋಡ್ತೀವಿ ಸಹೋದರ ಸಹೋದರ. ಸೊ ಊಜನ ವಿಷಯದಲ್ಲಿ ಏನಕ್ಕೆ ಊಜನ ಒಂದು ವಿಷಯ ಇಲ್ಲಿ ಮುಖ್ಯವಾಗಿ ಹೇಳ್ತಾರಂದ್ರೆ ಆ 70 ವರ್ಷ ಕಾಲ ಆ ಊಜನ ಮನೆಯಲ್ಲಿ ಇದ್ದ ಮಂಜೂಷು ಊಜನ ಮನೆತನಕ್ಕೆ ತುಂಬಾ ಒಂದು ಏನಾಗಿತ್ತು ಏನು ಅದು ಅದರ ಬಗ್ಗೆ ಲಕ್ಷ್ಯ ಇರಲಿಲ್ಲ ಅತಿ ಹೆಚ್ಚಾಗಿ. ಯಾಕೆಂದ್ರೆ 70 ವರ್ಷ ಕಾಲ ಅವರ ಮನೆಯಲ್ಲಿ ಇದ್ದು ಆ ಮಂಜೂಷು ಅದರ ಬಗ್ಗೆ ಅಧಿಕವಾದ ಒಂದು ಭಯಭಕ್ತಿಯನ್ನ ಕಳ್ಕೊಂಡಿದ್ರು. ಅದು ಯಾವುದೇ ರೀತಿಯ ಹಾನಿಯನ್ನು ಮಾಡಲ್ಲ ಅಂತ ಹೇಳುವ ಒಂದು ಭ್ರಮೆ ಅವರಲ್ಲಿತ್ತು. ಇದೆಲ್ಲಾನೇ ಊಜನು ಮಾಡಿದ ಆ ತಪ್ಪಿಗೆ ಕಾರಣವಾಗಿತ್ತು ಅಂತನೂ ನಾವು ಹೇಳ್ಬೋದು ಸಹೋದರ ಸಹೋದರ. ಸೊ ಆ ರೀತಿಯ ಒಂದು ವಿಚಾರಗಳನ್ನ ನೋಡಬೇಕಾದ್ರೆ ದೇವರು ಅವರಿಗೆ ಕೊಡುವಂತ ಗೌರವವನ್ನ ಯಾವ ರೀತಿ ಅದನ್ನ ಅವರು ಪರಿಗಣಿಸ್ತಾರೆ ಅಂತ ನೋಡ್ಬೇಕಾದ್ರೆ ಆ ಒಂದು ದೇವದರ್ಶನದ ಗೂಡಾರದ ಎಲ್ಲಾ ವಸ್ತುಗಳು ಪವಿತ್ರವಾಗಿತ್ತು. ಆ ಪವಿತ್ರವಾದ ವಸ್ತುಗಳಿಗೆ ಯಾವುದೇ ರೀತಿಯ ಒಂದು ಅಪಮಾನವನ್ನ ಮಾಡಬಾರದು ಅಂತ ಹೇಳುವ ಒಂದು ವಿಷಯಗಳನ್ನೇ ನಾವು ನೋಡ್ತೀವಿ ಸಹೋದರ ಸಹೋದರ. ಯಾವುದೇ ರೀತಿಯ ಅಪಮಾನವನ್ನ ಮಾಡಬಾರದು ಅಂತ ಯಾರಿಗೆ ವಿಶೇಷವಾಗಿ ಇಲ್ಲಿ ದೇವರು ಆಜ್ಞೆ ಕೊಡ್ತಾರೆ ಅಂತ ನೋಡ್ಬೇಕಾದ್ರೆ ಆಜ್ಞೆಗಳನ್ನ ಅರಿತಿರುವ ಇಸ್ರೇಲರಿಗೆ ಈ ಒಂದು ವಿಷಯವನ್ನ ಹೇಳ್ತಾರೆ. ಅದೇ ರೀತಿಯಲ್ಲಿ ಆತ್ಮೀಕ ಇಸ್ರೇಲರಾಗಿ ಇರುವಂತ ನಾವು ದೇವರ ವಾಕ್ಯವನ್ನ ಸಾರುವ ಮಕ್ಕಳಾಗಿದ್ದೀವಿ. ಆ ದೇವರ ವಾಕ್ಯವನ್ನ ಸಾರುವ ಮಕ್ಕಳು ದೇವರ ಒಂದು ಪಾತ್ರೆಗಳನ್ನ ಹೊತ್ತು ನಡೆಯುವ ಮಕ್ಕಳು ಯಾವ ರೀತಿಯ ಒಂದು ಕಲಂಕವಿಲ್ಲದೆ ಪರಿಶುದ್ಧವಾದ ಹೃದಯದಲ್ಲಿ ದೇವರನ್ನ ನಾವು ಗೌರವಿಸಬೇಕು ಅಂತ ಹೇಳುವ ಒಂದು ಪಾಠವನ್ನ ನಮ್ಗೆ ಇಲ್ಲಿ ದೇವರು ಕೊಡ್ತಾರೆ ಸಹೋದರ ಸಹೋದರರೇ. ಅದರಿಂದ ಸಹೋದರ ಸಹೋದರರೇ ಆ ಗೌರವ ಅನ್ನುವ ಒಂದು ದೊಡ್ಡ ಒಂದು ಪಾಠವನ್ನ ದೇವರು ಒಂದೊಂದು ಆಜ್ಞೆಯಲ್ಲೂ ದೇವರ ವಚನದಲ್ಲಿ ಇಟ್ಟಿರೋದನ್ನ ನಾವು ನೋಡ್ತೀವಿ ಸಹೋದರ ಸಹೋದರ. ಸೊ ಈ ರೀತಿಯ ವಿಚಾರಗಳನ್ನ ನೋಡ್ಬೇಕಾದ್ರೆ ವಚನ ಹೇಳ್ತದೆ ದೇವರನ್ನ ಗೌರವಿಸೋದೆ ಜ್ಞಾನದ ಪ್ರಾರಂಭ ಅಂತ ವಚನ ಇದೆ ಅಲ್ವಾ. ದೇವರನ್ನ ಗೌರವಿಸೋದೆ ಜ್ಞಾನದ ಪ್ರಾರಂಭ ಅಂತ ಹೇಳುವಾಗ ಸಹೋದರ ಸಹೋದರರೇ ಈಗ ನಾವು ಏನ್ ನೋಡ್ತೀವಿ ಈ ಒಂದು ವಿಷಯದಲ್ಲಿ ಅಂತ ನೋಡ್ಬೇಕಾದ್ರೆ ನಾವು ದೇವರನ್ನ ಪೂಜಿಸ್ತೀವಿ, ದೇವರಿಗೆ ಸಲ್ಲಿಸುವಂತ ಭಯ ಭಕ್ತಿಯನ್ನ
ನಾವು ತೋರಿಸ್ತೀವಿ ಅಂತ ಹೇಳಬೇಕಾದ್ರೆ ಅದರಲ್ಲಿ ತುಂಬಾ ಮುಖ್ಯವಾಗಿ ಬರುವಂತ ವಿಷಯ ಏನು ಅಂದ್ರೆ ದೇವರನ್ನ ಗೌರವಿಸುವ ಒಂದು ವಿಷಯ. ನಾನು ಎಷ್ಟು ಪ್ರಮಾಣದಲ್ಲಿ ದೇವರನ್ನ ಗೌರವಿಸುತ್ತೀನೋ ಅಷ್ಟು ಪ್ರಮಾಣದಲ್ಲಿ ದೇವರನ್ನ ಪೂಜಿಸುವ ದೇವರ ಸೇವೆಯಲ್ಲಿ ನಡೆಯುವ ನನ್ನ ಒಂದೊಂದು ವಿಷಯಗಳನ್ನ ದೇವರು ಸ್ವೀಕಾರ ಮಾಡ್ತಾರೆ ಅನ್ನುವ ಒಂದು ಭಯ ನಮ್ಮಲ್ಲಿರಬೇಕು ಸಹೋದರ ಸಹೋದರ. ಆ ಒಂದು ದೇವರಿಗೆ ಕೊಡುವಂತ ಗೌರವ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವು ದೇವರ ಸೇವೆಯಲ್ಲಿ ಬೇರೆಯೊಬ್ಬರಿಗೆ ಒಂದು ಬೀಳುವ ಒಂದು ಕಲ್ಲಾಗಿರ್ತೀವಿ, ಸ್ಟಂಬ್ಲಿಂಗ್ ಬಾಕ್ ಅಂತ ಹೇಳ್ತಾರಲ್ಲ, ಎಡವು ಬೀಳುವ ಒಂದು ವಸ್ತುವಾಗಿ ನಾವಿರ್ತೀವಿ. ಯಾಕೆ ಅಂದ್ರೆ ನಾವು ಮಾಡುವಂತ ತಪ್ಪುಗಳು, ನಾವು ದೇವರಿಗೆ ಗೌರವ ಕೊಡದೇ ಇರುವಂತ ವಿಷಯಗಳನ್ನ ದೇವರನ್ನ ಅರಿತು ಹೊಸದಾಗಿ ಬರೋರಿಗೆ ಅದನ್ನು ಅವರು ಕಲಿತು ದೇವರನ್ನ ಅವರು ಅಲಕ್ಷ್ಯ ಮಾಡುವ ಒಂದು ವಿಷಯವನ್ನ ನಾವು ನೋಡ್ತೀವಿ ಸಹೋದರ ಸಹೋದರ. ಸೊ ಅದರಿಂದ ನಾವು ಒಬ್ಬರಿಗೆ ತಡೆಗಲ್ಲಾಗುವಂತ ಒಂದು ವಿಷಯವಾಗ್ಬಿಡ್ತದೆ ಈ ದೇವರನ್ನ ಗೌರವಿಸುವ ಒಂದು ವಿಷಯದಲ್ಲಿ ಅಂತ ನೋಡ್ತೀವಿ. ಸೊ ಹಂಗಿರುವಾಗ ಸಹೋದರ ಸಹೋದರರೇ, ದೇವರಿಗೆ ಸಮರ್ಪಣೆ ಮಾಡಿರುವ ದೇವ ಜನರು ದೇವರ ಪರಿಶುದ್ಧವಾದ ಕಾರ್ಯಗಳನ್ನ ಯಾವ ರೀತಿ ಅದನ್ನ ಮುಟ್ಟಬೇಕು, ಯಾವ ರೀತಿ ಅದರಲ್ಲಿ ನಡೆಯಬೇಕು, ಯಾಕೆ ಅಂದ್ರೆ ಯೇಸುಕ್ರಿಸ್ತನ ಪರಿಶುದ್ಧವಾದ ರಕ್ತದಿಂದ ನಾವು ಮಹಾಪರಿಶುದ್ಧ ಸ್ಥಳಕ್ಕೆ ನಾವು ಹೋಗುವಂತಾಗಿದ್ದೀವಿ. ಪರಲೋಕದ ಕೃಪೆಯನ್ನ ನಾವು ಪಡೆಯೋರಾಗಿದ್ದೀವಿ. ಆ ರೀತಿಯ ವಿಚಾರಗಳನ್ನ ಇರಬೇಕಾದ್ರೆ ನಾವು ನಮಗೆ ದೇವರು ಕೊಡುವಂತ ಪಾಠ ಏನು ಅಂದ್ರೆ ಪರಿಶುದ್ಧವಾದ ವಾಕ್ಯಗಳನ್ನ, ಪರಿಶುದ್ಧವಾದ ಸಹೋದರ ಐಕ್ಯತೆಗಳನ್ನ, ಪರಿಶುದ್ಧವಾದ ನಮ್ಮ ಒಂದೊಂದು ಸಭೆಯ ಐಕ್ಯತೆಯಲ್ಲೂ ನಾವು ಯಾವ ರೀತಿ ಆ ಪರಿಶುದ್ಧತೆಯನ್ನ ನಾವು ಬಳಸ್ತೀವಿ, ಹ್ಯಾಂಡಲ್ ಮಾಡ್ತೀವಿ ಅನ್ನೋದೇ ತುಂಬಾ ಮುಖ್ಯ. ನಾವು ಕೂಡುವಂತ ಸಭೆಗಳಲ್ಲಿ ಪರಿಶುದ್ಧತೆಯನ್ನ ಕಾಪಾಡ್ಕೋಬೇಕು, ನಾವು ಕೂಡುವಂತ ಸಭೆಗಳಲ್ಲಿ ಪರಿಶುದ್ಧತೆಗೆ ಪ್ರಾಮುಖ್ಯತೆ ಇರಬೇಕು. ಆ ಒಂದು ಪರಿಶುದ್ಧತೆಯನ್ನ ನಾವು ಪಾಲಿಸಿದಾಗ ದೇವರನ್ನ ಗೌರವಿಸುತ್ತೀವಿ ಅಂತ ನಾವು ತೋರಿಸೋರಾಗಿದ್ದೀವಿ ಸಹೋದರ ಸಹೋದರ. ಅದರಿಂದ ನಾವು ಯಾವುದನ್ನ ನಮ್ಮ ಜೀವನದಲ್ಲಿ ಕಾರ್ಯರೂಪಕ್ಕೆ ತರಬೇಕು, ಯಾವುದನ್ನ ದೇವರ ಮುಂದೆ ಪರಿಶುದ್ಧವಾಗಿರುವ ದೇವರ ಮುಂದೆ ನಾವು ತರಬಾರದು, ಇದೆಲ್ಲಾನು ನಾವು ನೋಡುವಾಗ ದೇವರ ಒಂದು ಪರಾಮರಿಕೆಯ ಪ್ರಕಾರ ನಮ್ಮ ಜೀವನವನ್ನ ನಾವು ರೂಪಿಸಬೇಕು ಅಂತ ನೋಡ್ತೀವಿ ಸಹೋದರ ಸಹೋದರ. ಒಂದು ವೇಳೆ ಈ ಗೌರವಿಸುವ ವಿಷಯದಲ್ಲಿ ನಮಗೆ ಏನಾದರೂ ಒಂದು ಕೊರತೆ ಅಥವಾ ಅದು ಅದರ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಇಲ್ಲ ಅಂತ ಹೇಳಬೇಕಾದ್ರೆ ಮೊಟ್ಟ ಮೊದಲನೆಯದಾಗಿ ದೇವರಲ್ಲಿ ನಮ್ಮ ಪ್ರಾರ್ಥನೆ ಯಾವ ತರ ಇದೆ ಅಂತ ನಾವು ಸ್ವಲ್ಪ ಗಮನ ಕೊಡಬೇಕು ಸಹೋದರ ಸಹೋದರರೇ. ಯಾಕೆ ಅಂದ್ರೆ ಒಂದು ಒಳ್ಳೆಯ ದೇವರನ್ನ ಹಿಂಬಾಲಿಸುವ ಭಕ್ತನು ದೇವರನ್ನ ಯಾವ ರೀತಿ ಗೌರವಿಸುತ್ತಾನಂತ ಹೇಳಬೇಕಾದ್ರೆ ದೇವರ ಕರುಣೆ, ದೇವರ ಒಂದು ಕೃಪೆ, ಅವನಿಗೆ ಎಷ್ಟು ದೇವರು ಕೊಡ್ತಾ ಇದ್ದಾರೆ ಅಂತ ಅವನು ಪ್ರಾರ್ಥನೆಯಲ್ಲಿ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸುವ ಒಂದು ವ್ಯಕ್ತಿಯಾಗಿರ್ತಾನೆ. ಅದು ದೇವರಿಗೆ ಗೌರವಿಸುವ ಒಂದು ವಿಷಯವಾಗಿರ್ತದೆ ಅಂತ ನಾವು ನೋಡ್ತೀವಿ ಸಹೋದರ ಸಹೋದರ. ಸಂಗಿರುವಾಗ
ನಾವು ಈ ಒಂದು ಸುವಾರ್ಥ ಯುಗದಲ್ಲಿ ದೇವರ ಸಭೆಯಾಗಿ ಆಗೋದಿಕ್ಕೆ ದೇವರು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಸಭೆಗೆ ಬೇಕಾಗಿರುವಂಥ ಆ ಒಂದು ನಿಜವಾದ ಸಭೆಗೆ ಬೇಕಾಗಿರುವಂಥ ಗುಣಾತಿಶಯಗಳನ್ನ ನಮ್ಮಲ್ಲಿ ದೇವರು ಒಂದೊಂದು ದಿನಾನೂ ಅದನ್ನು ಬೆಳೆಸ್ತಾ ಇದ್ದಾರೆ. ಹಂಗಿರುವಾಗ ನಾವು ಊಜನ ರೀತಿಯಲ್ಲಿ ತಪ್ಪು ಮಾಡಿಬಿಟ್ರೆ ಊಜನ ತರ ದೇವರು ನಮ್ಮನ್ನ ಸಾಯಿಸ್ತಾರ ಅಥವಾ ನಾಶ ಮಾಡ್ತಾರ ಅಂತ ನೋಡ್ಬೇಕಾದ್ರೆ ಸಹೋದರ ಸಹೋದರರೇ ನಿಜವಾಗ್ಲೂ ಹಂಗಾಗಲ್ಲ. ಆದರೆ ಈ ಒಂದು ಸರಿಯಾದ ಒಂದು ರೀತಿಯಲ್ಲಿ ಅಥವಾ ದೇವರಿಗೆ ಕೊಡುವಂತ ಗೌರವ ಇದನ್ನ ಸರಿಯಾದ ರೀತಿಯಲ್ಲಿ ನಾವು ಈ ಒಂದು ನೂತನ ಸೃಷ್ಟಿಯಾಗಿ ನಾವು ಕೊಡದೇ ಇದ್ರೆ ದೇವರು ನಮ್ಮನ್ನ ಯಾವ ರೀತಿ ನಡೆಸ್ತಾರೆ ಅಂತ ನೋಡ್ಬೇಕಾದ್ರೆ ಒಂದು ವಚನ ಓದೋಣ. ಯಾಕೋಬ 1:7 ಯಾಕೋಬ 1:7 ಆ ಮನುಷ್ಯನು ತಾನು ಕರ್ತನಿಂದ ಏನಾದರೂ ಹೊಂದುವನೆಂದು ಭಾವಿಸದೇ ಇರಲಿ. ಆ ನೋಡ್ರಿ, ಮನುಷ್ಯನು ತಾನು ಕರ್ತನಿಂದ ಏನಾದರೂ ಹೊಂದುವೆನೆಂದು ಭಾವಿಸದಿರಲಿ ಅಂತ ಹೇಳುವಾಗ ಇದು ಯಾವ ಸಮಯಕ್ಕೆ ಅನುಗುಣವಾಗುತ್ತೆ ಅಂದ್ರೆ, ನಾನು ದೇವರಿಗೆ ಕೊಡುವಂತ ಗೌರವವನ್ನ ಕೊಡದೆ ನಾನು ದೇವರಿಂದ ಏನಾದರೂ ದೇವರು ನನಗೆ ಕೊಡ್ತಾರೆ ಅಂತ ಹೇಳಬೇಕಾದ್ರೆ ಅದು ನಿಜವಾಗ್ಲೂ ಅದು ನಡೀದೇ ಇರುವಂತ ವಿಷಯ. ನಾನು ದೇವರನ್ನ ಯಾವ ರೀತಿ ಘನಪಡಿಸ್ತೀನೋ ಮಹಿಮೆ ಪಡಿಸ್ತೀನೋ, ನನ್ನ ಒಂದು ಸ್ವಭಾವದಲ್ಲಿ ದೇವರ ನಾಮವು ಮಹಿಮೆ ಆಗುವಂತ ಕೆಲಸಗಳನ್ನ ಮಾಡುವಾಗ ದೇವರನ್ನ ಗೌರವಿಸುವ ಒಂದು ವಿಷಯವಾಗತ್ತೆ. ಸೊ ಆ ರೀತಿಯ ವಿಷಯಗಳು ನಾನು ಗೌರವಿಸಿದ್ರೆ ಮಾತ್ರ ದೇವರಿಂದ ಏನಾದರೂ ಪಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ನೋಡ್ತೀವಿ. ಅದಕ್ಕೆ ವಚನ ಹೇಳ್ತದೆ, ನೀನು ಕೊಡುವಂತ ಬಲಿದಾನಗಳಿಗಿಂತ ಶ್ರೇಷ್ಠವಾದದ್ದು ಏನು ಅಂದ್ರೆ ನನಗೆ ವಿಧೇಯನಾಗಿರೋದೇ ಶ್ರೇಷ್ಠ ಅಂತ ಹೇಳ್ತದೆ. ಇಂಗ್ಲಿಷ್ ಅಲ್ಲಿ ನೋಡ್ಬೇಕಾದ್ರೆ ಒಬಿಡಿಯನ್ಸ್ ಇಸ್ ಬೆಟರ್ ದನ್ ಸ್ಯಾಕ್ರಿಫೈಸ್ ಅಂತ ಹೇಳ್ತಾರೆ. ನಾನು ಈ ನೂತನ ಸೃಷ್ಟಿಯಲ್ಲಿ ನಾನಾ ಬಲಿದಾನಗಳನ್ನ ಮಾಡಿರ್ತೀನಿ, ನಾನಾ ರೀತಿಯ ತ್ಯಾಗಗಳನ್ನ ಮಾಡಿರ್ತೀನಿ, ಆದರೆ ಈ ತ್ಯಾಗ ಮಾಡುವಂತ ಕೆಲಸಗಳೆಲ್ಲ ನಾನು ಕೊಡುವಂತ ಆ ಸಜೀವ ಯಜ್ಞವಾಗಿ ಕೊಡುವಂತ ವಿಷಯಗಳೆಲ್ಲ ದೇವರ ನಿಯಮದ ಪ್ರಕಾರ ಮಾಡ್ತಾ ಇದ್ದೀನ ಅಥವಾ ನನ್ನ ಸಂತೋಷ ನನ್ನ ಚಿತ್ತ ನನ್ನ ಮನಸ್ಥಿತಿಯ ಪ್ರಕಾರ ಮಾಡ್ತಾ ಇದ್ದೀನ ಅಂತ ನಾನು ಯಾವಾಗ್ಲೂ ನಾನು ಅದರ ಮೇಲೆ ಗಮನ ಕೊಡಬೇಕು. ಯಾಕಂದ್ರೆ ಈ ಒಂದು ದಾವೀದನ ಜೀವನದಲ್ಲಿ ಅದೇ ನಮಗೆ ದೊಡ್ಡ ಒಂದು ಬುದ್ಧಿಪಾಠವಾಗಿದೆ ಸಹೋದರ ಸಹೋದರರೇ. ನಾನು ಸಂತೋಷ ಪಡೋದು, ನಾನು ದೇವರನ್ನ ಮೆಚ್ಚಿಸೋಕೆ ಮಾಡುವಂತ ಕೆಲಸಗಳು ಇದೆಲ್ಲ ದೇವರು ಸ್ವೀಕಾರ ಮಾಡ್ತಾರೆ ಅಂತ ಬ್ಲೈಂಡ್ ಆಗಿ ನಾನು ನಿರ್ಧಾರಗಳನ್ನ ತಗೋಬಾರದು. ಒಂದೊಂದು ಸಮಯದಲ್ಲೂ ದೇವರ ಆಜ್ಞೆಗೆ ದೇವರ ಒಂದು ಪರಾಮರಿಕೆಗೆ ಅಥವಾ ದೇವರ ಒಂದು ಗೈಡೆನ್ಸ್ಗೋಸ್ಕರ ನಾವು ಕಾದಿದ್ದು ಈ ಒಂದು ಕೆಲಸಗಳನ್ನ ಮಾಡಬೇಕಂತ ನಾವು ನೋಡ್ತೀವಿ ಸಹೋದರ ಸಹೋದರರೇ. ಸೊ ಅದರಿಂದ ನಾವು ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನ್ ನೋಡ್ತೀವಿ ಅಂದ್ರೆ, ಈ ಒಂದು ಆಜ್ಞೆಯನ್ನ ದೇವರು ಅರಣ್ಯ ಕಾಂಡದಲ್ಲಿ ಇಸ್ರೇಲ್ ಜನಕ್ಕೆ ಅವರು ಏನ್ರಿ ಅವರು ಪ್ರಾರಂಭದಲ್ಲಿ ಕೊಟ್ಟಿರುವ ಒಂದು ಆಜ್ಞೆ. ಸೊ ಹಂಗಿರುವಾಗ ಆ ಆಜ್ಞೆಗಳು ದಾವೀದನ ಸಮಯಕ್ಕೆ ಬಂದಾಗ ಆ ಒಂದು ಯುಗಗಳು ಆದ ನಂತರ ಅನೇಕ ವಿಷಯಗಳು ಬದಲಾವಣೆ ಆಗಿದೆ. ಅದರಿಂದ ನಾವು ನಮ್ಮ ಒಂದು ಶೋಲ್ಡರ್ ಮೇಲೆ ಈ ಒಂದು ಮಂಜುಷನ್ನ ನಾವು ಎತ್ತಿ ಏನ್ರಿ ಅದನ್ನ ಹೊತ್ತು ಹೋಗುವುದರಲ್ಲಿ
ಯಾವುದೇ ರೀತಿಯ ಒಂದು ಸರಿಯಿಲ್ಲ, ಇನ್ನ ಆಧುನಿಕತೆಯಾಗಿ ನಾವು ಎತ್ತಿನ ಗಾಡಿ ಮೇಲೆ ನಡೆಸಬಹುದು ಅಂತ ಹೇಳುವ ಒಂದು ಮನಸ್ಥಿತಿ ಬಂದಿರಬಹುದು ಅಂತಾನೂ ನಾವು ನೋಡ್ತೀವಿ ಅಲ್ವಾ. ಯಾಕೆ ಅಂದ್ರೆ ಫಿಲಿಸ್ತೀಯರು ಮಾಡಿದ ಒಂದು ಕೆಲಸವನ್ನ ಇಸ್ರೇಲ್ ಜನರು ಸ್ವೀಕಾರ ಮಾಡಿ ಅದೇ ರೀತಿಯ ಒಂದು ಎತ್ತಿನ ಗಾಡಿನ ಅವರು ಸಿದ್ಧಪಡಿಸಿ ಅದರಲ್ಲಿ ತಗೊಂಡೋದಾಗ ನಮ್ಗೇನಪ್ಪ ಪಾಠ ಅಂದ್ರೆ, ಈ ಲೋಕದಲ್ಲಿ ದೇವರು ಮತ್ತು ದೇವರ ಸಂಕಲ್ಪವನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇರುವಂತ ಜನರ ಮಧ್ಯದಲ್ಲಿ ಅವರು ದೇವರನ್ನ ಪೂಜಿಸುವ ಒಂದು ರೀತಿಯಲ್ಲಿ, ಅವರು ದೇವರನ್ನ ಗಮನಿಸುವ ರೀತಿಯಲ್ಲಿ ನಾವು ಅದನ್ನ ಮಾಡಕ್ಕೆ ಹಂಗೇ ರೂಢಿ ಮಾಡಿಕೊಂಡ್ರೆ ದೇವರ ನಿಯಮದ ಪ್ರಕಾರ ಇಲ್ಲದೆ ಇರೋ ವಿಷಯಗಳನ್ನ ನಾವು ಪಾಲನೆ ಮಾಡಕ್ ಹೋದಾಗ ಅವರಿಗೆ ಯಾವುದೇ ರೀತಿಯ ಒಂದು ಕೇಡನ್ನ ದೇವರು ತರಲ್ಲ. ಯಾಕಂದ್ರೆ ಗೊತ್ತಿಲ್ಲದೆ ಮಾಡುವಂತ ವಿಷಯಗಳು, ಆದ್ರೆ ಅದೇ ವಿಷಯವನ್ನ ನಾವು ಮಾಡಕ್ಕೆ ಪ್ರಯತ್ನ ಪಟ್ಟಾಗ ಅವರೇ ಮಾಡ್ತಾರಲ್ಲ, ಅವರೇ ಪೂಜಿಸ್ತಾರಲ್ಲ, ಅವರೇ ಈ ರೀತಿ ಗೌರವಿಸ್ತಾರಲ್ಲ, ನಾವು ಅದರಲ್ಲಿ ಗೌರವಿಸೋದ್ರಲ್ಲಿ ಏನ್ ತಪ್ಪಿದೆ ಅಂತ ನಾವು ಹೇಳಕ್ಕೆ ಮುಂದೆ ಬಂದಾಗ ಸಹೋದರ ಸಹೋದರರೇ, ಅದು ದೇವರ ನಿಯಮದ ಪ್ರಕಾರ ಇಲ್ಲ ಅಂದ್ರೆ ನಮಗೆ ಶಿಕ್ಷೆ ದೇವರು ಕೊಡುವಂಥದ್ದು ಖಂಡಿತ ಅಂತ ನಾವು ನೋಡ್ತೀವಿ ಸಹೋದರ ಸಹೋದರರು. ಸೊ ಹಂಗಿರುವಾಗ ಸಹೋದರ ಸಹೋದರರೇ, ನಾವು ತುಂಬಾ ಮುಖ್ಯವಾದ ಗಮನ ಯಾವುದರ ಮೇಲೆ ಇರಬೇಕು ಅಂತ ನೋಡ್ಬೇಕಾದ್ರೆ, ದೇವರ ನಿಯಮ ಎಂದೆಂದಿಗೂ ಅದು ಶಾಶ್ವತವಾದದ್ದು, ಅದು ಬದಲಾವಣೆ ಕಾಲಕ್ಕೆ ತಕ್ಕನಂಗೆ ಬದಲಾವಣೆ ಆಗದೇ ಇರುವಂತ ಆಜ್ಞೆಗಳು. ದೇವರು ಆದಿಯಲ್ಲಿ ಪ್ರಾರಂಭದಲ್ಲಿ ಏನ್ ಆಜ್ಞೆಗಳನ್ನ ಕೊಟ್ಟರೋ ಅದೇ ಆಜ್ಞೆಗಳು ಈ ಒಂದು 20ನೇ ಶತಮಾನದಲ್ಲೂ ಇದೇ ಆಜ್ಞೆಗಳನ್ನ ದೇವರು ಪಾಲನೆ ಮಾಡಬೇಕು ಅಂತ ನಮ್ಮಲ್ಲಿ ಒಂದು ವಿಷಯನ ತಿಳಿಸ್ತಾರೆ ಸಹೋದರ ಸಹೋದರರೇ. ಅದರಿಂದ ನಾವು ಅನೇಕ ವಿಷಯಗಳನ್ನ ನಮ್ಮ ಒಂದು ಯುಗಕ್ಕೆ ಅನುಸಾರವಾಗಿ ಬದಲಾವಣೆ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಲ್ವಾ. ಇದೆಲ್ಲ ಸ್ವಲ್ಪ ನಾವು ಯೋಚನೆ ಮಾಡಿ ನೋಡಿ, ಎಷ್ಟು ವಿಷಯಗಳನ್ನ ನಾವು ದೇವರ ವಾಕ್ಯವನ್ನ ಓದೋದ್ರಿಂದ ಹಿಡಿದು ದೇವರ ಕೆಲಸವನ್ನ ಮಾಡೋದು ತನಕ ಎಷ್ಟು ಒಂದು ವಿಷಯಗಳು ನಮ್ಮ ಯುಗಕ್ಕೆ ತಕ್ಕನಂಗೆ ನಾವು ಅಳವಡಿಸ್ಕೊಂಡಿದ್ದೀವಿ ಅಂತ ಸ್ವಲ್ಪ ನಾವು ಗಮನ ಕೊಟ್ಟು ನೋಡಿದಾಗ ನಾನಾ ವಿಷಯಗಳನ್ನ ನಾವು ಬದಲಾವಣೆ ಮಾಡಿಕೊಂಡಿದ್ದೀವಿ. ಸೊ ಅದರಿಂದ ಸಹೋದರ ಸಹೋದರರೇ, ನಾವು ತುಂಬಾ ಜಾಗ್ರತೆಯಿಂದ ದೇವರ ವಾಕ್ಯಕ್ಕೂ ದೇವರ ಒಂದು ವಿಷಯಕ್ಕೂ ಗಮನ ಕೊಟ್ಟು ದೇವರ ಚಿತ್ತವು ಏನು ಅಂತ, ದೇವರ ಉದ್ದೇಶವು ಏನು ಅಂತ ಆತನಲ್ಲಿ ಪ್ರಾರ್ಥನೆ ಮೂಲಕ ನಾವು ಅದನ್ನ ತಿಳ್ಕೊಂಡ್ರೆ ನಮಗೆ ತುಂಬಾ ಉಪಯೋಗ ಆಗತ್ತೆ ಸಹೋದರ ಸಹೋದರರೇ. ಅದಕ್ಕೆ ವಚನ ನೋಡುವಾಗ ದೇವರ ವಾಕ್ಯವನ್ನ ಕೇಳಿರುವ ಜನರು ಅದಕ್ಕೆ ನಡುಕದಿಂದ ದೇವರನ್ನ ಪೂಜಿಸ್ತಾರೆ ಅಂತ ಹೇಳುವ ವಿಷಯಗಳನ್ನ ನಾವು ನೋಡ್ತೀವಿ. ಸೊ ಈ ರೀತಿಯ ಒಂದು ಗೌರವವನ್ನ ದೇವರಿಗೆ ತಕ್ಕನಂತೆ ನಾವು ಸಲ್ಲಿಸಿದ್ರೆ ಅದೇ ವಚನ ಹೇಳ್ತದೆ, ಅವರು ನನ್ನ ಜನರಾಗಿ ಅವರು ನನ್ನ ಸಂಪತ್ತಾಗಿರ್ತಾರೆ ಅಂತ ಅಲ್ಲಿ ವಚನದ ಮೂಲಕ ದೇವರು ನಮಗೆ ಸ್ಪಷ್ಟಪಡಿಸೋದನ್ನ ನಾವು ನೋಡ್ತೀವಿ ಸಹೋದರ ಸಹೋದರರೇ. ಸೊ ಹಂಗಿರುವಾಗ ಈ ಒಂದು ಪೂಜನ ವಿಷಯದಲ್ಲಿ ಈ ಸತ್ಯದ ಮಾರ್ಗ ಅಥವಾ ಈ ಒಂದು ಸತ್ಯದ ಒಂದು ವಿಷಯಗಳನ್ನ ಅರ್ಥ ಮಾಡಿಕೊಂಡಿರೋ ನಮಗೂ ಲೋಕದಲ್ಲಿ ಇರುವಂತ ಕ್ರೈಸ್ತರಿಗೂ ಈ ಒಂದು ಘಟನೆಯಲ್ಲಿ ಯಾವ ರೀತಿಯ ವ್ಯತ್ಯಾಸ ಇದೆ ಅಂತ ನಾವು ಸ್ವಲ್ಪ ನಮ್ಮ ಗಮನಕ್ಕೆ ತರಬೇಕು ಅಂತ ಇಲ್ಲಿ ನೋಡ್ತೀವಿ. ಏನಪ್ಪ ಅಂತ ನೋಡ್ಬೇಕಾದ್ರೆ ಈ ಒಂದು ಊಜನ ಒಂದು ಸನ್ನಿವೇಶವನ್ನ ಲೋಕದಲ್ಲಿರುವಂತ ಕ್ರೈಸ್ತರು ಯಾರೆಲ್ಲ ನರಕವನ್ನ ನಂಬ್ತಾರೋ, ಯಾರೆಲ್ಲ ಆತ್ಮವನ್ನ ನಂಬ್ತಾರೋ ಅಲ್ವಾ, ಯಾರೆಲ್ಲ ಬರುವಂತ ಯುಗದ ಆಶೀರ್ವಾದವನ್ನ ನಂಬಲ್ವೋ ಜೀವ ಅಲ್ವಾ, ಯಾರೆಲ್ಲ ಕ್ರೈಸ್ತರಾಗಿದ್ರು
ನಾವು ಬದುಕುವ ಈ ಜೀವಿತ ಈ ಒಂದು ಸಮಯಕ್ಕೆ ಈ ಒಂದು ಸಮಯಕ್ಕೆ ಅದು ಸೀಮಿತವಾಗಿದೆ. ನಾವು ಸತ್ತ ನಂತರ ನಮ್ಮ ಜೀವ ಅಷ್ಟೇ ಅಂತ ಎಷ್ಟೋ ಕ್ರೈಸ್ತರುಗಳು ಅರ್ಥ ಮಾಡ್ಕೊಂಡಿದ್ದಾರೆ. ಅವರಿಗೆ ಈ ಒಂದು ಊಜನ ವಿಷಯದ ಒಂದು ವಿಷಯವನ್ನ ನೋಡಬೇಕಾದ್ರೆ ಸಹೋದರ ಸಹೋದರರೇ, ಊಜನು ಯಾವುದೇ ರೀತಿಯ ಒಂದು ಜೀವವನ್ನ ಪಡ್ಕೊಳ್ಳಲ್ಲ. ಅವನು ಸತ್ತ ನಂತರ ಅವನನ್ನ ಸಹೋದರ ಸಹೋದರರೇ ದೇವರಿಗೆ ವಿರುದ್ಧವಾಗಿ ನಡೆದಿರೋದ್ರಿಂದ ಅವನನ್ನ ನರಕದಲ್ಲಿ ಹಾಕಿ ಅವ್ರನ್ನ ಹಿಂಸೆ ಮಾಡ್ತಾರೆ ದೇವರು ಅಂತ ಹೇಳುವ ಒಂದು ಮನೋಭಾವದಲ್ಲಿ ಎಷ್ಟೋ ಕ್ರೈಸ್ತರುಗಳು ಈ ಪಾಠವನ್ನ ಆ ಒಂದು ಕೋಣದಲ್ಲಿ ಆ ಒಂದು ದೃಷ್ಟಿಯಲ್ಲಿ ಅದನ್ನ ನೋಡ್ತಾ ಇರ್ತಾರೆ ಅಲ್ವಾ. ಆದರೆ ಸಹೋದರ ಸಹೋದರರೇ, ಈ ಸತ್ಯದ ಬೆಳಕಲ್ಲಿ ನಿಂತಿರುವ ನಮಗೆ ಊಜನಿಗೆ ಯಾವ ರೀತಿಯ ಒಂದು ಮತ್ತೆ ಆ ಪುನರುತ್ಥಾನದಲ್ಲಿ ದೇವರು ಕೊಡುವಂತ ಜೀವವನ್ನ ಅವನು ಪಡ್ಕೋತಾನೆ ಅಂತ ಎಷ್ಟು ಜನಕ್ಕೆ ಈ ಮಾಹಿತಿಯನ್ನ ತಂದೆಯ ದೇವರು ಒದಗಿಸ್ಕೊಟ್ಟಿದ್ದಾರೆ ಅಂತ ನೋಡ್ಬೇಕಾದ್ರೆ ಸಹೋದರ ಸಹೋದರರೇ, ಯೇಸು ಕ್ರಿಸ್ತನ ಆ ಒಂದು ರಕ್ತದ ಮೂಲಕ ಊಜನಿಗೆ ಮತ್ತೊಮ್ಮೆ ದೇವರು ಒಂದು ಜೀವವನ್ನ ಕೊಟ್ಟು ಅವ್ರನ್ನ ಅರಿತುಕೊಳ್ಳೋ ಅವರನ್ನ ಸಂಪೂರ್ಣವಾಗಿ ಅರಿತುಕೊಳ್ಳೋದಕ್ಕೆ ಅವನಿಗೆ ಅವಕಾಶ ಕೊಡ್ತಾರೆ ಅಂತ ಎಷ್ಟು ಮಂದಿಗೆ ಈ ಲೋಕದಲ್ಲಿ ಗೊತ್ತಿದೆ ಅಂತ ನೋಡಿ. ಸೊ ಅದರಿಂದ ಸಹೋದರ ಸಹೋದರರೇ, ಈ ಶಾಶ್ವತವಾದ ನರಕದ ಹಿಂಸೆ ಅನ್ನುವ ಒಂದು ವಿಷಯವನ್ನ ಆ ಒಂದು ದೃಷ್ಟಿಯಲ್ಲಿ ನೋಡಿದಾಗ ಊಜನ ವಿಷಯದಲ್ಲಿ ಏನಪ್ಪ ಪಾಠ ಅಂತ ಅವರಿಗೆ ನೋಡ್ಬೇಕಾದ್ರೆ, ಮರಣ ಆದ ನಂತರ ಮತ್ತೆ ವ್ಯಕ್ತಿ ಯಾವ ವ್ಯಕ್ತಿಯು ಅಲ್ಲಿ ಪುನರ್ತಾನ ಅನ್ನುವ ಒಂದು ವಿಷಯವನ್ನ ಮರ್ತೇ ಹೋಗಿದ್ದಾರೆ ಕ್ರೈಸ್ತ ಸಮುದಾಯದಲ್ಲಿ ಇರುವಂತ ಒಂದಷ್ಟು ಜನಗಳು ಅಂತ ನೋಡ್ತೀವಿ. ಆದ್ರೆ ನಮಗೆ ಏನಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರಂದ್ರೆ, 1 ತಿಮೋತಿಯು 2:4-6 ಓದೋಣ. 1 ತಿಮೋತಿಯು 2:4-6 1 ತಿಮೋತಿಯು 2:4-6 ಎಲ್ಲಾ ಮನುಷ್ಯರಿಗೂ ರಕ್ಷಣೆಯನ್ನು ಹೊಂದಿ ಸತ್ಯದ ಜ್ಞಾನಕ್ಕೆ ಸೇರಬೇಕೆಂಬುದು ಆತನ ಚಿತ್ತವಾಗಿದೆ. ಏಕೆಂದರೆ ದೇವರು ಒಬ್ಬನೇ, ದೇವರಿಗೂ ಮನುಷ್ಯರಿಗೂ ಮಧ್ಯಸ್ಥನು ಒಬ್ಬನೇ, ಆತನು ಮನುಷ್ಯನಾಗಿರುವ ಕ್ರಿಸ್ತ ಯೇಸುವೆ. ಆತನು ಎಲ್ಲರ ವಿಮೋಚನಾರ್ಥಕವಾಗಿ ತನ್ನನ್ನು ಒಪ್ಪಿಸಿಬಿಟ್ಟನು. ಇದೇ ತಕ್ಕ ಸಮಯಗಳಲ್ಲಿ ಹೇಳಬೇಕಾದ ಸಾಕ್ಷಿಯು. ಸೊ ಈ ವಚನವನ್ನು ನಮಗೆ ದೇವರು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುವ ಒಂದು ಜ್ಞಾನವನ್ನ ಕೊಟ್ಟಿದ್ದಾರೆ. ಈ ಒಂದು ವಚನವನ್ನ ಓದಿದಾಗ ಯೇಸು ಕ್ರಿಸ್ತನ ಆ ಒಂದು ರಕ್ತದ ಒಂದು ಬಲಿದಾನದ ಮೂಲಕ ಎಲ್ಲಾ ಮನುಷ್ಯರಿಗೂ ಜೀವ ಮತ್ತೆ ದೇವರು ಒಂದು ಅವಕಾಶವನ್ನ ಕೊಟ್ಟು ಪುನರುತ್ಥಾನದಲ್ಲಿ ಎಲ್ರೂ ಅವ್ರು ಎಬ್ಬಿಸ್ತಾರೆ ಅನ್ನುವ ಒಂದು ವಿಷಯವನ್ನ ಈ ವಾಕ್ಯದ ಮೂಲಕ ನಮಗೆ ಸ್ಪಷ್ಟಪಡಿಸಿದ್ದಾರೆ ದೇವರು. ಅದರಿಂದ ಈ ಊಜನ ವಿಷಯದಲ್ಲಿ ಲೋಕದಲ್ಲಿರುವ ಕ್ರೈಸ್ತರಿಗೂ ನಮಗೂ ಇರುವಂತ ವ್ಯತ್ಯಾಸದ ಒಂದು ಪರಿಜ್ಞಾನ ಇಲ್ಲಿ ತುಂಬಾ ಕ್ಲಿಯರ್ ಆಗಿ ನಮ್ಗೆ ಅರ್ಥ ಆಗ್ತಾ ಇದೆ ಸಹೋದರ ಸಹೋದರ. ಸೊ ಈಗ ಕಡೆಯದಾಗಿ ನಾವು ಇನ್ನೊಂದು ವ್ಯಕ್ತಿಯ ಮೇಲೆ ನಮ್ಮ ಗಮನವನ್ನ ಸ್ವಲ್ಪ ನಾವು ಸೆಳೆಯೋಣ. ಯಾರು ಅಂದ್ರೆ ಓಬೇದ್ ಎದೋಮ್ ಅನ್ನುವ ಒಂದು ವ್ಯಕ್ತಿಯ ಮನೆಯಲ್ಲಿ ಆ ಮಂಜುಷನ್ನ ದಾವಿದನು ಇಟ್ಟು ಅವನು ಯೆರೂಸಲೇಮಿಗೆ ತಿರುಗಿದ ಅಂತ ನಾವು ವಚನವನ್ನ ಓದ್ತೀವಿ. ಸೊ ಈ ಓಬೇದ್ ಎದೋಮ್ ವಿಷಯವಾಗಿ ನಾವು ಏನೆಲ್ಲ ನಮಗೆ ಜ್ಞಾನ ಆ ಒಂದು ನಾಲೆಜ್ ಇದೆ ಅಂತ ನೋಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಅಲ್ಲಿ 30,000 ಜನ ಕಳವಳದಿಂದ ಅವರು ಅಸಮಾಧಾನದಿಂದ ನಿಂತಿದ್ದಾರೆ. ಅವರ ಅರಸನಾಗಿರುವ ದಾವಿದನು ಅವನು ತುಂಬಾ ಕಳವಳದಿಂದ ಭಯದಿಂದ ಅವನು ನಿಂತಿದ್ದಾನೆ. ಆವಾಗ
ಈ ಓಬೇದ್ ಏದೋಮ್ ಎನ್ನುವ ಒಬ್ಬ ವ್ಯಕ್ತಿ ಆ ಒಂದು ದೇವರ ಶಿಕ್ಷೆಯನ್ನು ನೋಡಿನೂ ಆ ಒಂದು ಮಂಜುಷನ್ನ ನನ್ನ ಮನೆಯಲ್ಲಿ ಇರಿಸ್ಕೋತೀನಿ ಅಂತ ಹೇಳುವಾಗ ಆತನ ಗುಣಸ್ಥಿತಿ ಆತನ ಗುಣಾದಿಶಯಗಳು ಯಾವ ರೀತಿ ಇತ್ತು ಅಂತ ಸ್ವಲ್ಪ ಆಲೋಚಿಸಿ ನೋಡೋಣ ಅಲ್ವಾ. ಎಲ್ಲರೂ ಭಯಭೀತಿಯಿಂದ ಇದ್ದಾರೆ, ಯಾಕಪ್ಪ ಈ ಒಂದು ಮಂಜುಷನ್ನ ನಾವು ತರಕ್ಕೆ ಪ್ರಯತ್ನ ಪಟ್ವಿ, ಅದು ಎಲ್ಲೋ ಒಂದ್ ಕಡೆ ಹಂಗೆ ಬಿದ್ದಿತ್ತು, ಯಾಕೆ ದಾವಿದನು ಇದನ್ನ ತರಕ್ಕೆ ಮುಂದೆ ಬಂದು ಈ ಒಂದು ಘಟನೆ ನಡೆದು ಬಿಡ್ತಲ್ಲ ಅಂತ ಎಲ್ರೂ ಭಯಭೀತಿಯಿಂದ ಅವರವರ ಮನೆಗೆ ಓಡುವರಾಗಿದ್ರು. ಆದ್ರೆ ಓಬೇದ್ ಎದೋಮ ಯಾವ ರೀತಿ ಪ್ರತಿಕ್ರಿಯಿಸ್ದ ಅಂತ ಸ್ವಲ್ಪ ಗಮನ ಕೊಟ್ಟಾಗ ಸಹೋದರ ಸಹೋದರರೇ, ಅವನು ದೇವರಿಗೆ ಕೊಡುವಂತ ಗೌರವವನ್ನ ಸಲ್ಲೇ ಸಲ್ಲಿಸ್ತೀನಿ ಅಂತ ಆತನ ಮನಸ್ಸಲ್ಲಿ ಒಂದು ಹುಮ್ಮಸ್ಸಿನಿಂದ ದೇವರ ಮಂಜುಷನ್ನ ಅವನ ಒಂದು ಕಡೆಗೆ ಅದನ್ನ ಅದನ್ನ ಇರಿಸ್ಕೊಂಡ ಅಂತ ನೋಡುವಾಗ ಅವನಿಗೆ ದೇವರಿಗೆ ಕೊಡುವಂತ ಗೌರವದ ಮೇಲೆ ಎಷ್ಟು ಒಂದು ಕಾಳಜಿ ಇತ್ತು ಅಂತ ನಾವು ನೋಡ್ಬೇಕು ಸಹೋದರ ಸಹೋದರ ಅಲ್ವಾ. ಸೊ ಓಬೇದ ವಿಷಯದಲ್ಲಿ ಆ ಒಂದು ಕಳವಳದ ಮಧ್ಯದಲ್ಲಿ ಭಯಭೀತಿಯ ಒಂದು ಸಮಯದಲ್ಲಿ ಓಬೇದ ಮುಂದೆ ಬಂದಿದ್ದಾರೆ ಅಂದ್ರೆ ಅವರ ದೇವರಿಗೆ ಅವರಿಗೆ ಇರುವಂತ ಒಂದು ಅನ್ಯೋನ್ಯತೆ, ಅವ್ರಿಗೆ ಇರುವಂತ ದೇವರ ಮೇಲೆ ಇರುವಂತ ಪ್ರೀತಿ, ದೇವರನ್ನ ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಅವನಿಗಿದ್ದಂತ ಒಂದು ವಿಧೇಯತೆ, ಇದೆಲ್ಲ ಸ್ವಲ್ಪ ಚೆಕ್ ಮಾಡಿದ್ರೆ ಅವನು ಒಂದು ಶ್ರೇಷ್ಠವಾದ ಒಂದು ಗುಣವನ್ನ ಹೊಂದಿರುವ ವ್ಯಕ್ತಿಯಾಗಿದ್ದಾನೆ ಅಂತ ಸತ್ಯವೇದದಲ್ಲಿ ನಮಗೆ ತಿಳಿಸ್ತಾ ಇದೆ ಸಹೋದರ ಸಹೋದರನೆ. ಸೊ ಆ ರೀತಿಯ ವಿಚಾರಗಳನ್ನ ನೋಡುವಾಗ ಅಭಿದ್ನಾಬ್ ಮನೆಯನ್ನ ಮತ್ತೆ ಓಬೇದ ಮನೆಯನ್ನ ನಾವು ಹೋಲಿಕೆ ಮಾಡಿದಾಗ ಅಭಿದ್ನಾಬ್ ಮನೆಯಲ್ಲಿ 70 ವರ್ಷ ಕಾಲ ಮಂಜೂಷ್ ಇದ್ರು, ಅಲ್ಲಿ ಆಶೀರ್ವಾದದ ವಿಷಯಗಳು, ಉನ್ನತಿಯ ವಿಷಯಗಳು, ದೇವರನ್ನ ಮಹಿಮೆ ಪಡಿಸುವ ವಿಷಯಗಳು ಯಾವುದು ಕಂಡು ಬಂದಿಲ್ಲ. ಆದ್ರೆ ಇಲ್ಲಿ 3 ತಿಂಗಳಲ್ಲಿ ಅದರ ಒಂದು ಫಲಿತಾಂಶ ಅಲ್ಲಿ ಆಚೆ ಬಂದಿದ್ದನ್ನ ನೋಡ್ತೀವಿ. ಸೊ ಹಂಗಿದ್ರೆ ಓಬೇದ್ ಎದೋಮ್ 3 ತಿಂಗಳಲ್ಲಿ ಅವನನ್ನ ಸರಿಪಡಿಸ್ಕೊಂಡ, ಅಥವಾ 3 ತಿಂಗಳಲ್ಲಿ ದೇವರನ್ನ ಮೆಚ್ಚಿಸೋಕೆ ಅವನು ಪ್ರಯತ್ನ ಮಾಡ್ಕೊಂಡ ಅಂತ ನೋಡ್ಬೇಕಾದ್ರೆ ನಿಜವಾಗ್ಲೂ ಆ ರೀತಿಯ ಒಂದು ವಿಷಯ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ದಿನ ದೇವರ ಮುಂದೆ ನಾನು ಯೋಗ್ಯನು ಅಂತ ತೋರಿಸ್ಬೋದು, 2ನೇ ದಿನ ತೋರಿಸ್ಬೋದು, ಆದ್ರೆ ದೇವರು ನನ್ನ ಅಂತರ ಏನ್ರಿ ನನ್ನ ಅಂತರ್ಯವನ್ನು ನೋಡೋದ್ರಿಂದ ಅವರು ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಬಿಡ್ತಾರೆ ನನ್ನ ಗುಣಸ್ಥಿತಿ ಏನು ಅಂತ. ಅದರಿಂದ ಓಬೇದೇದೋಮನು ಈ ಒಂದು ನಿರ್ಧಾರವನ್ನ ತಗೊಳ್ಳುವಾಗ ಅವನು ಸ್ಪಷ್ಟವಾದ ಒಂದು ಅನ್ಯೋನ್ಯತೆಯಲ್ಲಿ ದೇವರ ಜೊತೆ ಇರೋದ್ರಿಂದಾನೆ ಭಯಭೀತಿ ಇಲ್ಲದೆ ಆ ನಿರ್ಧಾರವನ್ನ ತಗೊಂಡ ಅಂತ ನೋಡ್ತೀವಿ ಸಹೋದರ ಸಹೋದರ. ಸೊ ಆ ರೀತಿಯ ವಿಚಾರಗಳನ್ನ ನೋಡ್ಬೇಕಾದ್ರೆ ಈ ಒಂದು ಸುವಾರ್ತೆಯ ಯುಗದಲ್ಲಿ ಎಷ್ಟು ವರ್ಷಗಳು ಒಬ್ಬೊಬ್ಬರ ಜೀವಿತದಲ್ಲಿ ಸತ್ಯವೇದವು ಅವರ ಮನೆಯಲ್ಲಿ, ದೇವರ ವಾಕ್ಯವು ಅವರ ಮನೆಯಲ್ಲಿ ಇದೆ ಅಂತ ನಾವು ಸ್ವಲ್ಪ ಆಲೋಚಿಸಿ ನೋಡಿದ್ರೆ ಸಹೋದರ ಸಹೋದರರೇ, ಕ್ರೈಸ್ತರಾಗಿ ಹುಟ್ಟಿರುವ ನಮ್ಮ ನಮ್ಮ ಜೀವನದಲ್ಲಿ ನಮ್ಮ ತಾತ ನಮ್ಮ ಮುತ್ತಾತ ಎಲ್ರೂ ಒಂದು ವೇಳೆ ಕ್ರೈಸ್ತರಾಗಿದ್ರೆ ಎಷ್ಟು ವರ್ಷ ಕಾಲ ಈ ಒಂದು ದೇವರ ವಾಕ್ಯದ ಮಂಜೂಷು ನಮ್ಮ ಮನೆಗಳಲ್ಲಿತ್ತು, ಆದರೆ ಅದು ಯಾವುದಕ್ಕೆ ಉಪಯೋಗ ಆಗ್ತಾ ಇತ್ತು ಅಂತ ನೋಡಿ ಅಲ್ವಾ. ನಾವೂ ಈ ಸತ್ಯಕ್ಕೆ ಬರೋದಕ್ಕೆ ಮುಂಚೆ ಈ ದೇವರ ವಾಕ್ಯದ ಆ ಒಂದು ಸತ್ಯಭೇದವನ್ನ ಯಾವ ರೀತಿ ಬಳಸ್ಕೋತಾ ಇದ್ದೀವಿ, ಯಾವುದಕ್ಕೆಲ್ಲ ಬಳಸ್ಕೋತಾ ಇದ್ದೀವಿ, ಆದರೆ ನಿಜವಾದ ಬೆಳಕು ಅಲ್ಲಿಂದ ಬಂತ, ನಿಜವಾದ ಒಂದು ಬಿಡುಗಡೆ ನಮಗೆ ಸಿಕ್ತ, ನಿಜವಾದ ಆಶೀರ್ವಾದವು ನಮಗೆ ಬಂತ ಅಂತ ನೋಡ್ಬೇಕಾದ್ರೆ ನಿಜವಾಗ್ಲೂ ಅದು ಬರೋದಿಕ್ಕೆ ಸಾಧ್ಯವಿಲ್ಲ. ಯಾಕೆ ಆದ್ರೆ ಅದು ನಮ್ಮ ಮನೋನೇತ್ರಗಳು ಮುಚ್ಚಲ್ಪಟ್ಟಿತ್ತು ಅಂತ ನೋಡ್ತೀವಿ ಸಹೋದರ ಸಹೋದರ. ಅದರಿಂದ ಇಲ್ಲಿ ಒಬೇದೇದೋಮಿನ ಒಂದು ಗುಣವನ್ನ ನಾವು ಸ್ವಲ್ಪ ಹೋಲಿಕೆ ಮಾಡಿ ನೋಡಿದಾಗ ಸಹೋದರ ಸಹೋದರರೇ, ಎಷ್ಟು ಪ್ರಮಾಣ ನಮ್ಮ ಜೀವನದಲ್ಲಿ ದೇವರಿಗೆ ಪ್ರಾಮುಖ್ಯತೆ ಕೊಟ್ಟು
ದೇವರ ವಿಷಯದಲ್ಲಿ ವಿಧೇಯನಾಗಿದ್ದು ದೇವರನ್ನ ಗೌರವಿಸುತ್ತೀವೋ ಅಷ್ಟು ಪ್ರಮಾಣದಲ್ಲಿ ನಮಗೆ ಲಾಭವು ನಷ್ಟವು ಕಂಡು ಬರ್ತದೆ ಸಹೋದರ ಸಹೋದರಿ. ಸೊ ಇಲ್ಲಿ ನಾವು ಇನ್ನೊಂದು ವಿಷಯನ ಅರ್ಥ ಮಾಡ್ಕೋಬೇಕು. ಓಬೇದೇದೋ ಮನೇನ ದೇವರು ಆಶೀರ್ವಾದ ಮಾಡಿದ್ರು ಅಂದ್ರೆ ನಾವು ಯಾವ ರೀತಿ ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದಂದ್ರೆ, ಓಬೇದೇದೋ ಐಶ್ವರ್ಯವಂತನಾಗ್ಬಿಟ್ಟ, ಓಬೇದೇದೋಮನನ್ನ ದೇವರು ಐಶ್ವರ್ಯವಂತನಾಗಿ ಮಾಡಿ ಈ ಲೋಕದಲ್ಲಿ ಅವನು ಎಲ್ಲಾ ವಿಷಯಗಳನ್ನ ಅನುಭವಿಸೋದಿಕ್ಕೆ ಅವನಿಗೆ ಆಶೀರ್ವಾದ ಮಾಡಿಬಿಟ್ರು ಅಂತ ನಾವು ಅನ್ಕೋಬಾರ್ದು. ಆಶೀರ್ವಾದ ಅಂತ ಹೇಳುವಾಗ ದೇವರ ಸಮಾಧಾನ, ದೇವರ ಸಂತೋಷ, ದೇವರಲ್ಲಿರುವ ಒಂದು ಭಯಭಕ್ತಿ ಇದೆಲ್ಲಾನೇ ಆ ಕುಟುಂಬದಲ್ಲಿ ಎದ್ದು ಕಾಣಿಸಿತ್ತು ಅಂತ ನಾವು ನೋಡ್ತೀವಿ. ಅವರು ಒಂದು ದೇವರಿಗೆ ಭಯಪಡುವಂತ ಒಂದು ಕುಟುಂಬವಾಗಿ ಇದ್ದಿರ್ಬೋದು, ಆದರೂ ಬಿದ್ದಿರುವ ಮನುಷ್ಯ ಸ್ವಭಾವದಲ್ಲಿ ಒಂದಷ್ಟು ತಪ್ಪುಗಳು ಎಲ್ಲಾ ಕುಟುಂಬದಲ್ಲಿ ನಡೆಯುವಂತ ವಿಷಯಗಳೇ. ಆದರೆ ಈ 3 ತಿಂಗಳಲ್ಲಿ ದೇವರು ಯಾವ ರೀತಿಯ ಒಂದು ಸಮಾಧಾನ, ಒಂದು ಸಂತೋಷ, ಸಾಕು ಅನ್ನುವ ಮನೋಭಾವ ಇದೆಲ್ಲ ಓಬೇದೇದೋ ಮನೆಯಲ್ಲಿ ತಂದಾಗ ಸಹೋದರ ಸಹೋದರರೇ, ಇದೇ ದೇವರು ಕೊಟ್ಟಿದ್ದ ಆಶೀರ್ವಾದ. ಈ ಒಂದು ವಿಷಯವನ್ನೇ ನಾವು ಓಬೇದೇದೋಮನ್ನ ದೇವರು ಆಶೀರ್ವದಿಸಿದ್ರು ಅಂತ ವಿಷಯವನ್ನ ಈ ಒಂದು ದೃಷ್ಟಿಯಲ್ಲೇ ನೋಡಬೇಕು. ಯಾಕಂದ್ರೆ ಓಬೇದೇದೋಮ್ ದೇವರು ಆಶೀರ್ವಾದ ಮಾಡಿದ್ರು ಅಂತ ಅವನು ಐಶ್ವರ್ಯವಂತನಾಗಿ ದೇವರ ಕೆಲಸವನ್ನ ಬಿಟ್ಟು ಬೇರೆ ಕೆಲಸವನ್ನ ಮಾಡೋದಕ್ಕೆ ಅಥವಾ ಈ ಲೋಕದಲ್ಲಿ ಎಲ್ಲಾ ಕಂಫರ್ಟಬಲ್ ಆಗಿ ಎಲ್ಲಾ ಲಕ್ಸುರಿಯನ್ನ ಅನುಭವಿಸುವ ಒಂದು ವ್ಯಕ್ತಿಯಾಗಿ ಮಾರ್ಪಡೆ ಆದ ಅಂತ ಇದೆಯಾ ಅಂತ ನೋಡ್ಬೇಕಾದ್ರೆ ನಿಜವಾಗಲೂ ಇಲ್ಲ. ಈ ಆಶೀರ್ವಾದವನ್ನ ಹೊಂದಿದ ಓಬೇದೇದೋ ಇನ್ನ ಎಷ್ಟು ದೇವರಿಗೆ ಹತ್ರ ಇದ್ದ ಅಂತ ನೋಡ್ಬೇಕಾದ್ರೆ, ನಾವು ವಚನಗಳನ್ನ ಓದುವಾಗ ನಾನು ಓದ್ಸರಿನ ಹೇಳಿದೆ, ನಾವು 15ನೇ ವಚನವನ್ನ 2 ಸಾಮುವೇಲ 1 ಪೂರ್ವೋತ್ತಾಂತರ 15-16 ಚಾಪ್ಟರ್ನ ಫುಲ್ ಆಗಿ ಓದಿದ್ರೆ ಅದರಲ್ಲಿ ದಾವಿದನು ಸರಿಪಡಿಸಿಕೊಂಡ ಒಂದು ವಿಷಯಗಳನ್ನ ನಾವು ನೋಡ್ತೀವಿ. ಅದರಲ್ಲಿ ವಿಶೇಷವಾಗಿ ಓಬೇದೇದೋಮನು ಏನಾಗಿದ್ನು ಅಂತ ನೋಡ್ಬೇಕಾದ್ರೆ, ಆ ದೇವರ ಆಲಯದಲ್ಲಿ ದ್ವಾರಪಾಲಕನಾಗಿದ್ನು ಅಂತ ಅಲ್ಲಿ ರೆಕಾರ್ಡ್ ಆಗಿದೆ ಸಹೋದರ ಸಹೋದರ. ಇದೇ ದೇವರು ಕೊಟ್ಟಿದ್ದ ಆಶೀರ್ವಾದ. ಇನ್ನ ಆತನ ಹತ್ರ ಓಬೇದೇದೋಮನ ಇಟ್ಕೊಂಡ್ರು ದೇವರು. ದೇವಾಲಯದ ದ್ವಾರಪಾಲಕನು ಅಂತ ಹೇಳಬೇಕಾದ್ರೆ ದೇವರ ಹತ್ರ ಇರುವಂತ ಒಂದು ಉನ್ನತವಾದ ಒಂದು ಪದವಿ. ಸೊ ಇದೇ ದೇವರು ಕೊಟ್ಟಿರುವಂತ ಆಶೀರ್ವಾದ. ಸೊ ಹಂಗಿರುವಾಗ ಸಹೋದರ ಸಹೋದರರೇ, ನಮಗೆ ದೇವರು ಈ ಆತ್ಮೀಕ ಜೀವನದಲ್ಲಿ ಈ ಲೋಕದಲ್ಲಿ ಅನ್ಯರು ಪರದೇಶಿಯರಾಗಿ ಬದುಕ್ತಾ ಇರುವ ನಮ್ಮ ಜೀವನದಲ್ಲಿ ದೇವರು ಆಶೀರ್ವಾದ ಮಾಡ್ತಾರೆ ಅಂದ್ರೆ ಹಣದ ರೂಪದಲ್ಲೋ, ವಸ್ತುವ ರೂಪದಲ್ಲೋ, ನಮ್ಮ ಸಾಲವನ್ನ ತೀರಿಸುವ ರೂಪದಲ್ಲೋ ಈ ರೀತಿಯ ವಿಚಾರವಾಗಿ ಇಲ್ಲ ಸಹೋದರ ಸಹೋದರರೇ. ನಾವು ತಪ್ಪಾದ ನಿರ್ಧಾರ ತಗೊಂಡು ಸಾಲಗಳಲ್ಲಿ ಸಂಕಷ್ಟಗಳಲ್ಲಿ ನಾವು ಸಿಕ್ಕಿ ನಾವು ಕಷ್ಟ ಪಡ್ತಾ ಇದ್ದೀವಿ, ನಾವು ನರಳ್ತಾ ಇದ್ದೀವಿ. ಆದರೆ ದೇವರ ಚಿತ್ತದ ಅನುಸಾರವಾಗಿ ನಡೆಯೋದಕ್ಕೆ ನಮ್ಮ ಜೀವನವನ್ನ ನಾವು ಬದಲಾಯಿಸಿಕೊಂಡ್ರೆ ದೇವರ ಆಶೀರ್ವಾದವು, ಆತ್ಮೀಕ ರೀತಿಯ ಸಮಾಧಾನವು, ಆತ್ಮೀಕ ರೀತಿಯ ಸಂತೋಷವು, ಸಾಕು ಅನ್ನುವ ಮನೋಭಾವವು, ನನ್ನ ಪಾಪಗಳು ಪರಿಹಾರ ಆದವು ಅಂತುವ ಒಂದು ಸಮಾಧಾನ, ಇದೆಲ್ಲನೂ ನಮಗೆ ದೇವರಿಂದ ಕೊಡಲ್ಪಡುವ ಒಂದು ಐಶ್ವರ್ಯ ಅಂತ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು ಸಹೋದರ ಸಹೋದರ. ಈ ಲೋಕದಲ್ಲಿ ನಾವು ಲೋಕದ ಜನರ ಜೊತೆ ಎಷ್ಟು ಬೆರೆತು ಬಿಟ್ಟಿದ್ದೀವಿ ಅಂದ್ರೆ, ನಮ್ಮ ಐಶ್ವರ್ಯವಂತಿಕೆಯನ್ನ ನಾವು ಇನ್ನ ನಮ್ಮ ಒಂದು ಏನ್ರಿ ಹಣದ ಮೇಲೆ ಐಶ್ವರ್ಯಂತವನ್ನ ನೋಡ್ತೀವಿ, ಮತ್ತೆ ವಸ್ತುಗಳ ಮೇಲೆ ನಾವು ಎಷ್ಟು
ವಸ್ತುಗಳನ್ನ ಗಳಿಸಿದ್ದೀವಿ, ಅದರ ಮೇಲೆ ನಮ್ಮ ಐಶ್ವರ್ಯ ಇದೆ ಅಂತ ನಾವು ಇನ್ನೂ ಎಷ್ಟೋ ಸಹೋದರ ಸಹೋದರರು ದೇವರಿಗೆ ಸಮರ್ಪಣೆ ಮಾಡಿದ ನಂತರನು ಇದರ ಮೇಲೇನೆ ನಮ್ಮ ಆಧಾರ, ಈ ಒಂದು ಬದುಕಿನ ಮೇಲೇನೆ ನಮಗೆ ಆಧಾರವಾಗಿದೆ ಅಂತ ಇನ್ನೂ ಎಷ್ಟೋ ಮಂದಿ ನಮ್ಮಲ್ಲಿ ತಪ್ಪಾಗಿ ಕಲ್ಪನೆ ಮಾಡಿರೋದನ್ನ ನೋಡ್ತೀವಿ. ಆದರೆ ಸಹೋದರ ಸಹೋದರರೇ, ದೇವರನ್ನ ಗೌರವಿಸೋದಕ್ಕೆ ನಮ್ಮ ಜೀವನದಲ್ಲಿ ದೇವರ ಆಜ್ಞೆಗಳನ್ನ ನಾವು ಪಾಲನೆ ಮಾಡುವ ಒಂದು ಪ್ರಯತ್ನಗಳನ್ನ ಮಾಡುವಾಗ ನಮಗೆ ಇರುವಂತ ಸಂಕಷ್ಟಗಳು ಯಾವ ರೀತಿ ಹೋಗುತ್ತೆ ಅಂದ್ರೆ, ನಾವು ಎಲ್ಲವನ್ನು ಬಿಟ್ಟು ಕೊಡುವ ಒಂದು ಮನಸ್ಥಿತಿಗೆ ನಾವು ಬರ್ತೀವಿ. ಯಾಕೆ ಅಂದ್ರೆ ನಾನು ಯಾವುದನ್ನ ಪ್ರಯತ್ನ ಮಾಡ್ತಾ ಇದ್ದೀನೋ ಅದು ದೇವರು ಕೊಟ್ರೆ ಮಾತ್ರ ಆ ಒಂದು ಪ್ರಯತ್ನದಲ್ಲಿ ನಾನು ವಿಫಲನಾಗ್ತೀನಿ, ಇಲ್ಲ ಅಂದ್ರೆ ನಾನು ಮಾಡುವಂತ ಎಲ್ಲಾ ಕೆಲಸಗಳು ನನಗೆ ಫೇಲ್ಯೂರ್ ಆಗೇ ಇರ್ತದೆ ಅಂತ ನನ್ನ ಮನಸ್ಸು ಯಾವಾಗ ಆ ದೃಢತೆಯಾದ ಒಂದು ನಿರ್ಧಾರಕ್ಕೆ ಬರ್ತದೋ ಆವಾಗ ಸಹೋದರ ಸಹೋದರರೇ, ದೇವರ ಆತ್ಮವು ನಮ್ಮಲ್ಲಿ ಕೆಲಸ ಮಾಡೋದಕ್ಕೆ ಪ್ರಾರಂಭವಾಗಿದೆ. ದೇವರ ಆತ್ಮವು ನಮ್ಮಲ್ಲಿ ಕೆಲಸ ಮಾಡುವಾಗ ದೇವರ ಆಶೀರ್ವಾದವನ್ನ ಹೊಂದಿದ್ದೀವಿ ಅಂತ ನಾವು ದೃಢವಾದ ಒಂದು ನಂಬಿಕೆ ನಮ್ಮಲ್ಲಿ ಬರಬೇಕು ಸಹೋದರ ಸಹೋದರ. ಅದರಿಂದ ಈ ವಿಷಯಗಳನ್ನೆಲ್ಲ ನೋಡಬೇಕಾದ್ರೆ ನಮಗೆ ದೇವರಿಂದ ಉಂಟಾಗುವ ಆಶೀರ್ವಾದ ಏನು ಅಂತ ನೋಡ್ತೀವಿ. ಈ ಒಂದು ಕಾಲ ಸಮಯದಲ್ಲಿ ದೇವರ ಮಕ್ಕಳಿಗೆ ದೇವರು ಕೊಡುವಂತ ಆಶೀರ್ವಾದಗಳು ಅನೇಕ ಇದೆ. ನಾವು ನೋಡಿದ್ವಿ ಈ ಲೋಕದಲ್ಲಿ ಎಷ್ಟೋ ಕೋಟಿ ಕೋಟಿ ಹಣ ಇದ್ರೂ ಸಂಪತ್ತಿದ್ರೂ ಮನುಷ್ಯ ಸಮಾಧಾನವನ್ನ ಇನ್ನ ಪಡ್ಕೊಂಡಿಲ್ಲ. ಅನೇಕ ವಿಧವಾದ ರೋಗಗಳನ್ನ ಅವನು ಎದುರಿಸ್ಬೇಕಾಗಿದೆ. ಅನೇಕ ವಿಧವಾದ ಅವನ ಜೀವನದ ಮೇಲೆ ದಾಳಿ ನಡೆಯುವಂತ ವಿಷಯಗಳ ಮೇಲೆ ಅವನ ಗಮನ ಇದೆ. ಅವನು ಮಾಡಿರುವ ಆಸ್ತಿ ಅಂತಸ್ತಿನ ಮೇಲೆ ಅವನು ಗಮನ ಇಡಬೇಕಾಗಿದೆ. ಯಾಕಾದ್ರೆ ಅದು ಯಾವತ್ತೋ ಒಂದಿನ ಅವನಿಂದ ಅವನು ಅದನ್ನ ಕಳ್ಕೋತಾನ ಅಂತ ಭಯದಲ್ಲಿ ಅವನಿಗೆ ನಿದ್ದೆ ಇರಲ್ಲ. ಸಹೋದರ ಸಹೋದರರೇ, ನಮಗೋ ದೇವರು ಈ ಸತ್ಯದ ಮಾರ್ಗವನ್ನ ತೋರಿಸಿದ ನಂತರ ಈ ಯುಗದಲ್ಲೇ ನಾವು ಅವರಿಗೆ ವಿಧೇಯರಾಗಿದ್ರೆ ಆ ದೇವ ಸಮಾಧಾನವನ್ನ ನಮಗೆ ಕೊಡ್ತಾರೆ. ಯೇಸು ಕ್ರಿಸ್ತನು ಹೇಳಿದ್ರಲ್ಲ, ನಾನು ನಿಮಗೆ ನನ್ನ ಸಮಾಧಾನವನ್ನ ಬಿಟ್ಟು ಹೋಗ್ತೀನಿ ಅಂತ. ಅದು ದೇವರಿಂದ ಅವರು ಪಡ್ಕೊಂಡಿರುವ ಸಮಾಧಾನ. ಆ ಒಂದು ಸಮಾಧಾನವನ್ನ ನಮ್ಮ ಜೀವನದಲ್ಲಿ ನಾವು ಪಡ್ಕೋಬೇಕು ಅಂದ್ರೆ ಅದು ಒಂದು ಮಿರಾಕಲ್ ಆಗಿ ನಮಗೆ ದೇವರು ಕೊಡಲ್ಲ. ಬದಲಾಗಿ ದೇವರ ಮೇಲೆ ನಮ್ಮ ಭರವಸೆ, ದೇವರ ಮೇಲೆ ನಮ್ಮ ನಂಬಿಕೆ, ದೇವರ ಮೇಲೆ ನಾವು ಇಡುವಂತ ಗೌರವ, ಇದೆಲ್ಲ ಒಂದು ಪ್ರಮಾಣದಲ್ಲಿ ಬೆಳೀತಾ ಇದ್ರೆ ಮಾತ್ರ ಸಹೋದರ ಸಹೋದರರೇ ದೇವರ ಆಶೀರ್ವಾದದ ಮಕ್ಕಳಾಗಿ ಇರ್ತೀವಿ ಅಂತ, ಇದೀವಿ ಅಂತನೋ, ಬರುವಂತ ಯುಗದಲ್ಲಿ ಇರ್ತೀವಿ ಅಂತನೋ ನಮಗೆ ಸ್ಪಷ್ಟವಾದ ವಾಕ್ಯಗಳು ತಿಳಿಸ್ತದೆ ಸಹೋದರ ಸಹೋದರ. ಅದರಿಂದ ಬರುವಂತ ಯುಗದ ಆಶೀರ್ವಾದವನ್ನ ನಾವು ನೋಡ್ತಾ, ಈ ಯುಗದಲ್ಲಿ ದೇವರು ನಮ್ಮನ್ನ ಆಶೀರ್ವಾದ ಮಾಡಿಲ್ಲ ಅಥವಾ ಏನೂ ನಾನು ಗಳಿಸಿಲ್ಲ, ಇನ್ನೂ ನಾನು ಏನ್ರಿ ಇನ್ನೂ ನಾನು ದರಿದ್ರನಾಗೇ ಇದ್ದೀನಿ, ನನ್ನ ಕಷ್ಟದಲ್ಲೇ ಇದ್ದೀನಿ, ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಂತ ನಾನು ಅನ್ಕೊಂಡ್ರೆ ಅದು ದೇವರ ತಪ್ಪಲ್ಲ, ಅದು ನಮ್ಮ ಒಂದು ತಪ್ಪು. ಯಾಕೆ ಅಂದ್ರೆ ದೇವರ ಮೇಲೆ ನಾವು ಇಡುವಂತ ಭರವಸೆಯ ಕೊರತೆ. ಅದಕ್ಕೆ ಯೇಸುಸ್ವಾಮಿ ಹೇಳ್ಬಿಟ್ರು, ಮೊದಲನೆಯದಾಗಿ ದೇವರ ರಾಜ್ಯ ಮತ್ತು ಅದರ ನೀತಿಯನ್ನ ನೀವು ಹುಡುಕ್ರಿ, ಆ ರೀತಿಯ ಒಂದು ವಿಷಯದಲ್ಲಿ ನೀವು ಹುಡುಕಿದಾಗ ದೇವರ ಹತ್ರ ಹೋಗ್ತೀರಾ, ದೇವರನ್ನ ಮೆಚ್ಚಿಸ್ತೀರಾ, ದೇವರನ್ನ ಗೌರವಿಸುತ್ತೀರಾ, ಇದೆಲ್ಲ ನೀವು ಮಾಡುವಾಗ ದೇವರು ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ ಅಂತಾನೆ ಅಲ್ಲಿ ಹೇಳ್ತಾರೆ. ಬೇರೆ ಎಲ್ಲಾ ವಿಷಯಗಳು ನಿಮ್ಗೆ ಕೊಡಲ್ಪಡ್ತದೆ ಅಂತ ವಾಗ್ದಾನವನ್ನ ಮಾಡಿದ್ದಾರೆ ದೇವರು. ಅದರಿಂದ ಈ ಒಂದು ವಿಷಯದಲ್ಲಿ ಓಬೇದೇದೋಮನ್ನ ಯಾವಾಗ್ಲೂ ನಾವು ನೆನೆಸ್ಕೊಳ್ಳೋಣ. ಯಾಕಂದ್ರೆ ಆ ವ್ಯಕ್ತಿ ತುಂಬಾ
ತುಂಬಾ ಸಣ್ಣವನಾಗಿದ್ರು ಅಂತ ಒಂದು ಪ್ರಬಲವಾದ ವ್ಯಕ್ತಿ ಇಲ್ಲದೆ ಇದ್ರು ಅವನಲ್ಲೂ ಒಂದು ಶ್ರೇಷ್ಠವಾದ ಗುಣವನ್ನ ಈ ದಿನದಲ್ಲಿ ನಾವು ನೋಡಿದೀವಿ. ಆ ಒಂದು ಒಬೇದ್ ಎದೋಮನ ಒಂದು ಗುಣ ನಮ್ಮಲ್ಲೂ ದೇವರು ಅದನ್ನ ತರಿಸ್ಲಿ, ಅದಕ್ಕೆ ಆದಂತ ಪ್ರಯತ್ನಗಳನ್ನ ಮಾಡೋಣ, ದೇವರಿಗೆ ವಿಧೇಯರಾಗಿರೋಣ, ಯಾವುದೇ ರೀತಿಯ ಭಯ ಭೀತಿಯಲ್ಲಿ ನಮ್ಮ ಜೀವನವನ್ನ ನಡೆಸೋದು ಬೇಡ. ದೇವರ ಕೋಪವು ನಮ್ಮನ್ನ ನಾಶ ಮಾಡುತ್ತದೆ ಅಂತ ಯಾವುದೇ ರೀತಿಯ ಭಯ ಇಲ್ಲ. ಆದರೆ ದೇವರನ್ನ ತಕ್ಕ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಅವರನ್ನ ಗೌರವಿಸೋದು, ಅವರಿಗೆ ವಿಧೇಯರಾಗಿರೋದು, ಅವರಿಗೆ ನಿಷ್ಠಾವಂತನಾಗಿರೋದು ತುಂಬಾ ಮುಖ್ಯವಾಗಿರೋದ್ರಿಂದ ಈ ಪಾಠದಲ್ಲಿ ನಾವು ನೋಡಿದಂತ ಸಾರಾಂಶ ಏನು ಅಂದ್ರೆ, ದಾವಿದನು ತನ್ನ ಚಿತ್ತಕ್ಕೆ ಇಷ್ಟವಾಗಿ ಕೆಲಸಗಳನ್ನ ಮಾಡಿ ದೇವರನ್ನ ಮೆಚ್ಚಿಸೋಕೆ ನೋಡ್ದ, ಆದ್ರೆ ದೇವರು ಅದನ್ನ ಸ್ವೀಕಾರ ಮಾಡಿಲ್ಲ. ಅವನನ್ನ ಎಷ್ಟೆಲ್ಲ ದೇವರು ಆಶೀರ್ವಾದ ಮಾಡಿದ್ರು ಅಂತ ವಚನಗಳನ್ನ ನೋಡ್ಬೇಕಾದ್ರೆ ದೇವರು ಆತನ ಸಂಗಡ ಇದ್ರು ಅಂತ ಎಷ್ಟೋ ವಚನಗಳು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ದೇವರು ಅವನ ಸಂಗಡ ಇದ್ದ ಅಂತ ದಾವಿದನ ವಿಷಯದಲ್ಲಿ ಬರೀತಾರೆ. ಆದರೆ ಇಲ್ಲಿ ದೇವರು ಆತನ ಸಂಗಡ ಇದ್ರ ಅಂದ್ರೆ ನಿಜವಾಗ್ಲೂ ಇರಲಿಲ್ಲ. ಯಾಕೆ ಅಂದ್ರೆ ತನ್ನ ಮನಸ್ಸಿಗೆ ಇಷ್ಟವಾದದ್ದು ದೇವರಿಗೂ ಇಷ್ಟ ಆಗತ್ತೆ ಅಂತ ಹೇಳಿ ಅವನು ಮಾಡಕ್ ಹೊರಟ. ಆ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಅವನು ದೇವರ ಒಂದು ಕೋಪಕ್ಕೆ ಗುರಿಯಾದ ಅಂತ ನೋಡ್ತಾನೆ. ಅದರಿಂದ ಆ ಒಂದು ವಿಷಯವನ್ನ ತಿದ್ದುಪಡಿ ಮಾಡಿಕೊಂಡಿರುವ ಮನುಷ್ಯನೇ ದಾವಿದನು. ಅದೇ ದಾವಿದನಿಗಿರುವಂತ ಒಂದು ಶ್ರೇಷ್ಠವಾದ ಗುಣ. ಅವನು ಎಷ್ಟೇ ದೊಡ್ಡ ಅರಸನಾಗಿದ್ರು ದೇವರ ವಾಕ್ಯಕ್ಕೆ ನಡುಗ್ತಾ ಇದ್ದ, ದೇವರ ಆಜ್ಞೆಗಳಿಗೆ ವಿಧೇಯನಾಗಿರೋದಕ್ಕೆ ಪ್ರಯತ್ನಗಳನ್ನ ಪಟ್ಟ. ಮತ್ತೆ ಅವನು ದೇವಾಲಯದಲ್ಲಿ ಇದ್ದ ಎಲ್ಲಾ ಒಂದು ಪುಸ್ತಕಗಳನ್ನ ಅವನು ಓದಿ ಅವನು ಏನ್ ಮಾಡ್ದ ಅಂದ್ರೆ ಸರಿಯಾದ ನಿಯಮದ ಪ್ರಕಾರ ಆ ಮಂಜೂಷನ್ನ ತರೋದಿಕ್ಕೆ ಅವನು ಸಿದ್ಧನಾಗಿ ಅದನ್ನ ತಂದು ದೇವರನ್ನ ಮತ್ತೆ ಮೆಚ್ಚಿಸುವ ಒಬ್ಬ ವ್ಯಕ್ತಿಯಾಗಿ ಸತ್ಯವೇದದಲ್ಲಿ ಅಲ್ಲಿ ಮಾರ್ಪಡೆ ಆದ ಅಂತ ನಾವು ನೋಡ್ತೀವಿ ಸಹೋದರ ಸಹೋದರರೇ. ಅದರಿಂದ ಈ ಒಂದು ಪಾಠಗಳು ನಮಗೆ ಅನೇಕ ವಿಷಯಗಳನ್ನ ನಮಗೆ ತಿಳಿಸ್ತದೆ. ಅದರಿಂದ ನಾವು ದೇವರ ಒಂದು ಭಯಭಕ್ತಿಯಿಂದ ದೇವರನ್ನ ಗೌರವಿಸುವ ವಿಷಯದಲ್ಲಿ ದೇವರ ವಾಕ್ಯದ ಮಾಹಿತಿ ನಮ್ಮಲ್ಲಿದ್ರೆ ಮಾತ್ರ ಸರಿಯಾದ ರೀತಿಯಲ್ಲಿ ದೇವರನ್ನ ಗೌರವಿಸ್ತೀವಿ. ದೇವರ ಆಜ್ಞೆಗಳು ನಮ್ಮ ಹೃದಯದ ಹಲಗೆಯಲ್ಲಿ ಬರೆದಿಟ್ಟಾಗ ಮಾತ್ರ ನಾವು ದೇವರನ್ನ ಪೂಜಿಸೋದಕ್ಕೂ ದೇವರನ್ನ ಭಯಭಕ್ತಿಯಿಂದ ನಾವು ಸ್ವೀಕಾರ ಮಾಡೋದಕ್ಕೂ ದೇವರ ಆಜ್ಞೆಗಳನ್ನ ಗೌರವಿಸೋದಕ್ಕೂ ನಮಗೆ ಅವಕಾಶ ದೇವರು ಕೊಟ್ಟಿದ್ದಾರೆ. ಅದರಿಂದ ದೇವರು ಇನ್ನು ಬರುವಂತ ದಿನಗಳಲ್ಲಿ ದೇವರ ವಿಷಯಗಳಲ್ಲಿ ನಾವು ಇನ್ನಿ ಅತಿ ಹೆಚ್ಚಾದ ಗಮನವನ್ನು ಕೊಟ್ಟು ದೇವರ ನಾಮವನ್ನು ಮಹಿಮೆ ಪಡಿಸುವಂತ ವ್ಯಕ್ತಿಗಳಾಗಿ ನಾವು ಮಾರ್ಪಡೆ ಆಗೋದಕ್ಕೆ ದೇವರ ಕೃಪೆ, ದೇವರ ದಯೆ, ದೇವರ ಒಂದು ಪರಾಮರಿಕೆ ನಮ್ಮಲ್ಲಿ ಇರಲಿ ಅಂತ ಹೇಳುವ ಪ್ರಾರ್ಥನೆ ನಮ್ಮ ಜೀವನದಲ್ಲಿ ನಾವು ಒಬ್ಬೊಬ್ಬರ ಜೀವನದಲ್ಲೂ ದಿನನಿತ್ಯನೂ ಈ ಒಂದು ಪ್ರಾರ್ಥನೆಯಲ್ಲಿ ನಾವು ತೊಡಗಿದ್ರೆ ಮಾತ್ರ ಸಹೋದರ ಸಹೋದರರೇ ನಮಗೆ ದೇವರು ಆಶೀರ್ವದಿಸ್ತಾರೆ ಅಂತ ಹೇಳುವ ಒಂದು ವಿಷಯವನ್ನು ನೋಡಿ ಈ ಪಾಠವನ್ನು ಮುಗಿಸೋಣ. ನಮ್ಮ ಮಧ್ಯದಲ್ಲಿ ಇರುವಂತ ಸಹೋದರರು ಬಸವರಾಜ್ ಬ್ರದರ್ ಪ್ರಾರ್ಥನೆ ಮಾಡ್ತೀರಾ? ಕಡೆ ಪ್ರಾರ್ಥನೆ ಬೇರೆ ಬಸವರಾಜ್ ಬ್ರದರ್ ಪ್ರಾರ್ಥನೆ ಮಾಡ್ತೀರಾ? ಓಕೆ ಬ್ರದರ್, ಮಾಡೋಣ. ಎಲ್ಲರ ಕಣ್ಣುಗಳನ್ನು ಮುಚ್ಕೋಣ. ನೀತಿ ಸ್ವರೂಪನು ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವ ಸ್ವರ್ಗೀಯ ತಂದೆಯೇ, ಒಂದು ವೇಳೆ ವೇಳೆಗಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತೇವೆ.